यतिराजाय विवेकानंद सूरये सत्य सुख स्वरूपाय स्वामिनी तापहारिणी वसुदेव सुतं देवं कंसचाणूरमर्दनं देवकी परमानंदं कृष्णं वंदे जगद्गुरुं। ನಮ್ಮೊಂದಿಗೆ ಇರ್ತಕ್ಕಂಥ ಪೂಜ್ಯ ಸ್ವಾಮಿ ಸುಭೇದಾಂಜಿ ಸುಮೇಧಾಂಜಿ ಮಹಾರಾಜ್ ಹಾಗೂ ಇತರ ಎಲ್ಲ ಗಣ್ಯ ವ್ಯಕ್ತಿಗಳೇ, ನಿನ್ನೆ ನಾವಾಗಲೇ ನಾನು ನೇರವಾಗಿ ಹೊರಟೋಗ್ಬಿಡ್ತೇನೆ, ನಮಗೆ ಇನ್ನು ಮುಕ್ಕಾಲು ಗಂಟೆ ಸಮಯ ಮಾತ್ರ ಇರೋದು, 7:30 ನಮಗೆ ಸಮಯ. ನಮ್ಮ ನಾನು ಬೆಳೆದಿದ್ದು ಎಲ್ಲ ಬಾಲಕೃಷ್ಣದಲ್ಲಿ, ಅಂದರೆ 8-9 ಕ್ಲಾಸಲ್ಲಿ ಇದ್ದಾಗ ಹೆಚ್ಚು ಬೆಳೆದಿದ್ದು ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದ ಮಹಾರಾಜ್ ಜೊತೆಗೆ. ಇವಾಗ ಸನ್ಯಾಸ ತಗೊಂಡು ಬ್ರಹ್ಮಚರ್ಯದ ಪಾಲನೆ ಮಾಡಿಕೊಂಡಿದ್ದು ನಾನು ಪೂಜ್ಯ ಸ್ವಾಮಿ ಹರ್ಷಾಂಜಿ ಮಹಾರಾಜ್ ಜೊತೆಗೆ. ಅವರ ಜೀವನದಲ್ಲಿ ಸಮಯ ಅಂದರೆ ಯಾವ ಥರ ಸಮಯ ಅಂತಂದರೆ 7:30 ಅಂದರೆ 7:30. ಇವತ್ತು ಕೂಡ ನಮ್ಮ ಹರ್ಷಾಂಜಿ ಮಹಾರಾಜ್ಗೆ 86 ವಯಸ್ಸು. ಅವರು ಹೇಳೋದು ಇವತ್ತು ಕೂಡ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಒಂದು ಕ್ಷಣ ರಾತ್ರಿ 2:00 ಮಲಗಲಿ, 3:00 ಮಲಗಲಿ, 4:00 ಏಳ್ಬೇಕು, ಅಷ್ಟೇ ನಿಯಮ ಅವರು. ಅವ್ರದೆಲ್ಲ ಸಮಯ ಹೇಗೆ ಅಂದ್ರೆ 7:30 ಅಂದ್ರೆ 7:30, 7:46 ಅಲ್ಲ, 7:44 ಅಲ್ಲ. ಅದರಿಂದ ನನಗದು ಒಳಗೊಟ್ಟೆ ಅವ್ರ ಜೊತೆ ಇದ್ದು ನನ್ನ ಸ್ವಲ್ಪ ವಿಶೇಷತೆ ವೈಶೇಷತೆ ಅಲ್ಲ ಅದು, ಅವ್ರ ಜೊತೆಗೆ ಒಂದು 18 ವರ್ಷದಿಂದ ಇದ್ದೇನೆ, 96 ಇಸ್ವಿಯಿಂದ 2015. ಈ ಒಂದು 17 ವರ್ಷದ ಇಂಥ ಸಾಮೀಪ್ಯ ಬಾಲಕಸಂಘದಲ್ಲಿ 8 ವರ್ಷ ಪೂಜ್ಯ ಸ್ವಾಮಿ ಪುರುಷೋತ್ತಮನ ಜೊತೆಗೆ ಓಡಾಡಿದ ಅಭ್ಯಾಸ. ಈಗ 15 ವರ್ಷದಿಂದ ಹರ್ಷಾಂಜಿ ಮಾರ್ಗದವರ ಒಂದು ಸಾನ್ನಿಧ್ಯ ನೋಡಿ, ಇದೆಲ್ಲ ನಮ್ಮ ಜೀವನದಲ್ಲಿ ಇವಾಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ನಮಗೂ ಅರ್ಥ ಆಗಿದೆ ಅಂತ ನಾನು ಖಂಡಿತ ಹೇಳುದಿಲ್ಲ, ಹೇಳಕ್ಕೂ ಸಾಧ್ಯವಿಲ್ಲ. ಈ ಗುರುಕುಲ ಯಾಕೆ ಬೇಕಿತ್ತು ಅಂತ ನನಗೆ ಅರ್ಥ ಆಗಿದ್ದೆ ಸನ್ಯಾಸ ತೆಗೆದುಕೊಂಡ್ಮೇಲೆ. ನಾವು ಶಾಲೆಯಲ್ಲಿ ಇದ್ದಾಗ ನಾವು ಒಪ್ಪಲಿಲ್ಲ ಮಾತು, ಯಾಕಂದ್ರೆ ಬಿಸಿ ರಕ್ತ ಇತ್ತು ನೋಡಿ, ಈಗ ಏನು ಕಡಿಮೆ ಇದೆ, ಬಿಸಿಯಾಗೇ ಇದೆ. ಯುವಕರಿಗೆ ಮಾತಾಡ್ಬೇಕು, ಸ್ವಲ್ಪ ಬಿಸಿಯಾಗೇ ಮಾತಾಡ್ತೀನಿ ನಾನು. ಅಲ್ಲಿ ನಾವು ಯುವಕರಾಗಿದ್ದಾಗ ಆಶ್ರಮಕ್ಕೆ ಸ್ವಯಂ ಸೇವಕರಾಗಿ ಹೋಗ್ತಾ ಇದ್ದಾಗ ಬೆಂಗಳೂರು ಆಶ್ರಮ ಅಲ್ಲೆಲ್ಲ ನಾವು ಗುರುಕುಲ ಏನಕ್ಕೆ ಬೇಕಿತ್ತು, ಹ್ಯಾಂಗಂದ್ರೆ ನಾವು ಬೆಳಿಬೋದಲ್ಲ ಅದೇನು ಅಂತ ಒಂದು ಕಲ್ಪನೆ, ಧೋರಣೆ, ಕಲ್ಪನೆ ಏನಲ್ಲ ಇದು, ಅದೊಂದು ಧೋರಣೆ, ಅದು ವೈಯಕ್ತಿಕ ಧೋರಣೆಗಳು. ಈಗ ಎಷ್ಟೋ ಜನ ಯುವಕರು ಒಂದು ಹೌದು ಅಂತಾರೆ. ಆದ್ರೆ ಯಾವಾಗ ನಾ ಸನ್ಯಾಸವನ್ನು ತೆಗೆದುಕೊಂಡು ಒಂದು ಆಶ್ರಮದಲ್ಲಿ ಇಂಥ ಸನ್ಯಾಸಿಗಳೊಂದಿಗೆ ಇದ್ದನೋ ಅವಾಗ ಅರ್ಥ ಆಗ್ತಾ ಇದೆ, ಯಾವುದನ್ನ ಹೇಳ್ಕೊಡಕ್ಕಾಗಲ್ವೋ ಅದನ್ನು ನೋಡಿಯೇ ಕಲಿಯಬೇಕು. ಅದಕ್ಕೆ ಒಬ್ರು ಮೇಷ್ಟ್ರು, ಬಹಳ ಒಳ್ಳೆ ಮೇಷ್ಟ್ರು ಇರ್ತಾನೆ, ಪ್ರಿನ್ಸಿಪಾಲ್ ಹೇಳ್ತಾ ಇದ್ರಲ್ಲ, ಅವರು ಹೇಳ್ತಾರೆ ಎಲ್ಲ ನೀವು ಕರ್ಮವನ್ನ ಮಾಡ್ಬೇಕಾದ್ರೆ ಪೂರ್ತಿ ಮನ್ಸಿಟ್ಟು ಆರೋಗ್ಯ ಚೆನ್ನಾಗಾಗತ್ತೆ ಅಂತ. ಹಾಗೆ ಇನ್ನೊಬ್ರು ಮೇಷ್ಟ್ರು ಹೇಳ್ತಾ ಇದ್ರು, ನೋಡಿ ಮಕ್ಕಳು ಪಾಠ ಮಾಡೋದಕ್ಕೆ ನಾವು ಪಾಠ ಮಾಡ್ತೀವಲ್ಲ, ಮಕ್ಕಳು ಕೇಳ್ತಾರಲ್ಲ ಪಾಠ ಮಾತ್ರ ಕೇಳಲ್ಲ, ನೀವು ಯಾವ ರೀತಿ ಪಾಠ ಮಾಡ್ತೀರ ಅದನ್ನು ನೋಡ್ತಾರೆ. ನಮ್ಮ ಮೇಷ್ಟ್ರು ಯಾವಾಗ್ಲೂ ಹೇಳೋರು ನಮ್ಗೆ, ಬೇರೆ ಮೇಷ್ಟ್ರಿಗಳಿಗೆ ಹೇಳ್ತಾ ಇದ್ರು, ನೋಡ್ರಿ ಚಿಕ್ಕ ಮಕ್ಕಳ ಹತ್ರ ಚಲ್ಲಾಗಿ ಆಡಬೇಡ್ರಿ. ಕೆಲವರು ಮೇಷ್ಟ್ರು ಇದ್ದಾರೆ, ನಮಗೂ ಅನುಭವ ಆಗಿದೆ, ಒಳ್ಳೊಳ್ಳೆ ಮೇಷ್ಟ್ರು ಪಡೆದಿದ್ದೇವೆ, ಈ ತರ ಮೇಷ್ಟ್ರು ನೋಡಿದ್ದೇವೆ, ಸಮಾಜದಲ್ಲಿ ಎಲ್ಲರೂ ಇರ್ತಾರೆ ಸಹಜ. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ನೋಡಿ ಪಾಠ ಮಾಡೋತ್ತಿಗೆ ಮಕ್ಕಳು ನಿಮ್ಮ ವ್ಯಕ್ತಿತ್ವವನ್ನು ಗುರುತಿಸ್ತಾರೆ, ಕೇವಲ APSLC ಹೋಲ್ ಸ್ಕ್ವೇರ್ ಮಾತ್ರ ಪಾಠ ತಗೊಳ್ಳಲ್ಲ, ಬರೀ ಕನ್ನಡ ಸಾಹಿತ್ಯ ಮಾತ್ರ ಅರ್ಥ ಮಾಡ್ಕೊಳ್ಳಲ್ಲ, ಸಾಹಿತ್ಯವನ್ನು ಯಾರು ಹೇಳ್ತಾ ಇದ್ದಾರೋ ಅವನು ಹೇಗಿದ್ದಾನೆ ಅಂತ ನೋಡ್ತಾರೆ, ಅದರಿಂದ ಸ್ವಲ್ಪ ಎಚ್ಚರವಾಗಿ ಪಾಠ ಮಾಡಿ ಮಕ್ಕಳ ಹತ್ರ ಅಂತ. ಹೀಗೆ ಈ ಸನ್ಯಾಸಿಗಳೊಂದಿಗೆ ಇರ್ತೀವಲ್ಲ ಗುರುಕುಲದಲ್ಲಿ, ಎಷ್ಟೋ ಪಾಠ ಹೇಳಕ್ಕಾಗೋದಿಲ್ಲ. ಶಿಸ್ತು ಅಂದ್ರೆ ಏನು, ನಾನು 1 ಗಂಟೆ ಅಥವಾ 24 ಗಂಟೆ ಒಂದು ಉಪನ್ಯಾಸ ಕೊಡ್ಬೋದು, ದಿಸ್ ಈಸ್ ಕಾಲ್ಡ್ ಡಿಸಿಪ್ಲಿನ್, ನೈತಿಕ ಮೌಲ್ಯಗಳು ಅಂದ್ರೆ ಹೀಗೆ ಹೀಗಿರ್ಬೇಕು, ಒಂದು ಪಟ್ಟಿ ಹಾಕ್ಬಿಟ್ಟು ಒಂದು ನಾನು ಉದ್ದಕ್ಕೆ ಬರ್ಕೊಂಡು ಹೋಗ್ಬೋದು, ನಿಮ್ಗೆ ಯಾರ್ಗೋದು ಸ್ಫೂರ್ತಿ ಕೊಡಬಹುದು, ಮಾತು ತುಂಬಾ ಚೆನ್ನಾಗಿ ಮಾಡಿದ್ರು, ಸಮಾಜ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತ. ಅದೇ ಜೀವನಕ್ಕೆ ಇಳಿಬೇಕಂದ್ರೆ ಜೊತೆಗಿರ್ಬೇಕು. ಒಬ್ಬ ಸಾಧು ಸನ್ಯಾಸಿಗಳೊಂದಿಗೆ 24 ಗಂಟೆ ಇದ್ದು ಯಾರು ಅಂತ ಅರಿಬೇಕು, ಸುಮ್ಮನೆ ಕೇಳೋದು ಆಗುದಿಲ್ಲ, ಈ ಜೀವನನೇ ಹಾಗೆ ಅದು. ಇಟ್ ಶುಡ್ ಬಿ ಕ್ವಶ್ಚನ್ಡ್ ಸ್ಟೇಯಿಂಗ್ ವಿತ್ ದ ಪರ್ಸನ್, ನಾಟ್ ಸಿಂಪ್ಲಿ ಹಿಯರಿಂಗ್. ಅದಕ್ಕೆ ನರೇಂದ್ರ ಶ್ರೀರಾಮಕೃಷ್ಣ ಪರಮಹಂಸತ್ವ ಸಂಪರ್ಕಕ್ಕೆ ಬಂದಾಗ ಪ್ರತಿಯೊಂದನ್ನು ಮುಟ್ಟು ನೋಡ್ದ, ಇವ್ರು ಏನೇನು ಹೇಳ್ತಾರ ಸತ್ಯನಾ. ಆದ್ರೆ ಸ್ವಾರಸ್ಯ, ನಮಗೆ ಯಾರಾದ್ರೂ ಪರೀಕ್ಷೆ ಮಾಡ್ತಾ ಅಂದ್ರೆ ಸ್ವಲ್ಪ ಭಯ ಆಗತ್ತೆ, ಎಲ್ಲಿ ಸೋಲ್ತೀವೋ ಅಂತ. ಪರಮಹಂಸಗೆ ಏನಂತಿದ್ದು ಖುಷಿ ಆಯ್ತು, ಇಂಥ ಒಬ್ಬ ವ್ಯಕ್ತಿ ನನ್ನ ಪರೀಕ್ಷೆ ಮಾಡಕ್ ಬಂದಲ್ಲ, ವಂಡರ್ಫುಲ್, ಇಂಥ ವ್ಯಕ್ತಿ ನನ್ನ ಇಂಥವ ನನ್ನ ಶಿಷ್ಯನಾಗ್ಬೇಕು. ಯಾಕೆ ಗೊತ್ತೇನು, ಇಂಥ ವ್ಯಕ್ತಿಗಳು ಶಿಷ್ಯನಾಗದೆ ಇದ್ರೆ ನಾನು ಯಾರು ಅಂತ ಹೇಗೆ ಅರ್ಥ ಆಗ್ಬೇಕು ಅವನಿಗೆ. ನಿನ್ನ ಪರೀಕ್ಷೆ ಮಾಡಯ್ಯ ಸಂತೋಷದಿಂದ. ಒಂದ್ ದಿವಸ ಅಂತೂ ರಾತ್ರಿ ಶ್ರೀರಾಮಕೃಷ್ಣ ಪರಮಹಂಸರು ಗೃಹಸ್ಥಾಶ್ರಮಗಳಾದ್ರೂ ಕೂಡ ಗೃಹಸ್ಥಾಶ್ರಮಿಯ ರೀತಿಯಂತೆ ಅವ್ರಿಗೆ ಯಾರು ಮಕ್ಕಳಿರಲಿಲ್ಲ, ಅದರಿಂದ ಅವರು ಯಾವಾಗ್ಲೂ ಕೂಡ
ಪ್ರತಿಯೊಬ್ಬ ಸ್ತ್ರೀಯನ್ನು ತಮ್ಮ ಶ್ರೀಮತಿಯನ್ನು ಕೂಡ ತಾಯಿ ತಂದಲ್ಲೇ ಕಾಳಿ ಹಾಕಿ ಕಾಣ್ತಾ ಇದ್ರು, ಹಾಗೆ ತನ್ನ ಶ್ರೀಮಾತೆ ಶಾರದಾ ದೇವಿಯರನ್ನು ಕಂಡಿದ್ದು. ಶ್ರೀಮಾತೆ ಶಾರದಾ ದೇವಿಯರೇ ಪರಮಹಂಸರ ಕಾಲ ಒಪ್ಪಬೇಕಾದ್ರೆ ಪರಮಹಂಸನ ಕೇಳ್ತಾರೆ, ಮಾತೆಯವರು ನೀವು ನನ್ನನ್ನು ಯಾವ ರೀತಿ ನೋಡ್ತೀರಿ? ಅದಕ್ಕೆ ಶ್ರೀರಾಮಕೃಷ್ಣ ಪರಮಹಂಸರು ಉತ್ತರ ಕೊಡ್ತಾರೆ. ಏನು ಅದ್ಭುತವಾದ ಉತ್ತರ! ಯಾವ ದೇವಸ್ಥಾನದಲ್ಲಿ ಯಾವ ಕಾಳಿಯನ್ನ ಪ್ರತಿನಿತ್ಯ ಪೂಜಿಸ್ತಾ ಇದ್ದೀವೋ, ಯಾವ ತಾಯಿ ಈ ಶರೀರಕ್ಕೆ ಜನ್ಮವನ್ನ ಕೊಟ್ಲೋ, ಯಾರು ಈಗ ನನ್ನ ಕಾಲನ್ನು ಒತ್ತಾ ಇದ್ದರು, ಇವರು ಮೂರನ್ನು ಒಂದೇ ಆಗಿ ಕಾಣ್ತಾ ಇದ್ದೇನೆ. ಎಂತ ಭಾವರಿಗು, ಬಾಪ್ರೆ ಬಾಪ್! ಈ ತರ ಎಲ್ಲ ಹೇಳಿದ್ದನ್ನ ಒಬ್ರು ಶಿಷ್ಯರು, ಶ್ರೀರಾಮಕೃಷ್ಣ ಪರಮಹಂಸರ ಒಬ್ರು ಶಿಷ್ಯರು, 16 ಜನ ಶಿಷ್ಯರು, ಬುದ್ಧನಿಗೆ 4 ಜನ, ಕ್ರಿಸ್ತನಿಗೆ 12 ಜನ, ಶ್ರೀರಾಮಕೃಷ್ಣ ಪರಮಹಂಸರಿಗೆ 16 ಜನ. ಈ 16 ಜನದಲ್ಲಿ ಒಬ್ರು ಸ್ವಾಮಿ ಯೋಗಾನಂದರು ಅಂತ. ಇವರು ಪರಮಹಂಸನ ಬಂದ್ರು, ಈ ತರ ಶಿಷ್ಯರು ಮುಂದೆ ಭಾವಿ ಸನ್ಯಾಸಿಗಳಾಗೋರು, ಮುಂದೆ ಯುವಕರು ಸನ್ಯಾಸಿಗಳಾಗೋರು ಅಂತ ಗೊತ್ತಿದ್ದವ್ರನ್ನ ರಾತ್ರಿ ಹೊತ್ತು ತಮ್ಮೊಂದಿಗೆ ಇಟ್ಕೊಂಡು ಮಲಗಕ್ ಬಿಡ್ತಾ ಇರ್ಲಿಲ್ಲ. ಎಪಿಸೋಡ್ 12 ಗಂಟೆ 12, ಹೇಳಪ್ಪ ಮಲಗಿದ್ರೆ ಸಮಯ ಹೋಗುತ್ತೋ, ಹೇಳು ಎಂದು ಸಾಧನೆ ಮಾಡೋರು. ರಾತ್ರಿ 12 12 ವರೆಗೆ ಪಂಚವಟಿ ಅಂತ ಪಕ್ಕದ ಸ್ವಲ್ಪ ಕಾಡ್ತಾರ ಇದ್ದಲ್ಲಿ ಹೋಗಿ ಮುಂಜಾನೆವರೆಗೂ ಸಾಧನೆ ಮಾಡ್ತಾ ಇದ್ರು. ಯಾರು ಮಲಗಿ ಇಡೀ ದಿನ ಪರಮಹಂಸರ ಜೀವನದ ಚರಿತ್ರೆಯ ಪ್ರಕಾರ ಇಡೀ ದಿವಸ ಅವ್ರು ಮಲಗ್ತಾ ಇದ್ದಿದ್ದು 1 ರಿಂದ 1.5 ಗಂಟೆ ಸಮಯ ಮಾತ್ರ ಅಂತೆ ಪರಮಹಂಸ. ಅವ್ರ ಜೀವನದಲ್ಲಿ ಎಲ್ಲ ಲೇಖನ, ಅವ್ರ ರೆಮಿನಿಸೆನ್ಸಸ್ ಇದೆ, ಅವರೊಂದಿಗೆ ಇದ್ದವರೆಲ್ಲ ಬರ್ತಿದ್ದಾರೆ. ಹೆಚ್ಚಂದ್ರೆ 1.5 ಗಂಟೆ. ಈಗ ಅವ್ರ ಶಿಷ್ಯರಿಗೂ ಮಲಗಕ್ ಬಿಡ್ತಿರ್ಲಿಲ್ಲ. ಇದನ್ನ ನಾನು ಹೇಳಿದ್ರೆ ಅಭ್ಯಾಸ ಮಾಡಕ್ ಆಗೋಲ್ಲ, ಜೊತೆಗಿದ್ದೇ ಅರ್ಥ ಆಗ್ಬೇಕು. ಒಂದ್ ದಿವಸ ಯೋಗಾನಂದರು ರಾತ್ರಿ 2 ಗಂಟೆ ಎದ್ ನೋಡ್ತಾರೆ, ಪರಮಹಂಸ ಕಾಣಲ್ಲ, ಇಲ್ಲ ಕೋಣೆಯಲ್ಲಿ. ಅವರಿಗೆ ಸಂಶಯ ಬಂತು, ಇವರೆಲ್ಲ ಇಷ್ಟೊಂದು ತ್ಯಾಗದ ಬಗ್ಗೆ ಮಾತಾಡ್ತಾರೆ, ಬಹುಶಃ ರಾತ್ರಿ ಎಲ್ಲಿ ಹೋಗಿರ್ಬೋದು? ಅವರನ್ಕೊಂಡ್ರು ನಹಬತ್ ಖಾನೆ ಶ್ರೀಮಾತೆ ಶಾರದಾ ದೇವಿಯವರು ಇದ್ರು, ಅಲ್ಲಿಗೆ ಹೋಗಿರ್ಬೋದು ಅಂತ ನಹಬತ್ ಖಾನೆ ಮುಂದೆ ಕಾಯ್ತಾ ಇದ್ದಾರೆ, ಪರಮಹಂಸ ಬರಬಹುದೇನೋ ಅಂತ. ಆಮೇಲೆ ಒಂದು 3/4 ಗಂಟೆ ಆದ್ಮೇಲೆ ಶ್ರೀರಾಮಕೃಷ್ಣ ಪರಮಹಂಸರು ಪಂಚವಟಿ ಅಂತ ಕಡೆಯಿಂದ ಬರ್ತಾ ಇದ್ದಾರೆ. ಅವರು ಧ್ಯಾನಕ್ಕೆ ಹೋಗಿದ್ರು, ಬರ್ತಾ ಇದ್ದಾರೆ. ಅವಾಗ ಯೋಗಾನಂದರ ನಿಂತಿದ್ದನ್ನು ನೋಡಿ ಇವ್ರಿಗೆ ಅರ್ಥ ಆಗುತ್ತೆ, ಇವ್ನು ಯಾಕೆ ಅಲ್ಲಿ ನಿಂತಿದ್ದಾನೆ ಅಂತ. ಕರೆದು ಕೋಪಿಸ್ಕೊಂಡು ಬೈಲಿಲ್ಲ, ಒಳ್ಳೆ ಶಿಷ್ಯನ್ ಪಡೆದಿದ್ದೆ ನಾನು, ಈ ತರ ನನ್ನನ್ನು ಪರೀಕ್ಷೆ ಮಾಡೋರು ಮಾತ್ರ ಇಲ್ಲಿಗೆ ಬರಲಿ ಅಂತ ಸಂತೋಷ ಪಟ್ಟು ಅವನು ಹೆಗಲು ತಟ್ಟಾರೆ. ನನ್ನ ಪ್ರತಿಯೊಂದು ಮಾತನ್ನು ಒಪ್ಪಬೇಡ, ಎಲ್ಲವನ್ನು ಪರೀಕ್ಷೆ ಮಾಡಿ ಅರ್ಥೈಸ್ಕೋ ಜೀವನದಲ್ಲಿ. ಹೆಚ್ಚು ಪರೀಕ್ಷೆ ಮಾಡಿದ್ದು ನರೇಂದ್ರನಾಥ, ಮುಂದೆ ವಿವೇಕಾನಂದ. ಅವರು ಇಂಗ್ಲೆಂಡ್ ನಲ್ಲಿ ಸಂಭ ಭಾಷಣದಲ್ಲಿ ತೊಡಗಿದ್ದಾಗ ಮತ್ತು ಪ್ರತ್ಯೇಕವಾದ ಕ್ಲಬ್ ನಲ್ಲಿ ವಿವೇಕಾನಂದರು ಪಾಠವನ್ನು ಮಾಡ್ತಾರೆ, ರಾಜಯೋಗ ಪಾಠಗಳನ್ನ, ಧ್ಯಾನಕ್ಕೆ ಸಂಬಂಧಪಟ್ಟಂತ ಅಷ್ಟಾಂಗ ಕ್ರಿಯೆಗಳ ಬಗ್ಗೆ ಎಲ್ಲ ಪಾಠವನ್ನು ಮಾಡಿದ್ರು, ಅಂದ್ರೆ ಕ್ಲಾಸಸ್ ತಗೊಂಡ್ರು. ಅಲ್ಲಿ ಸಿಸ್ಟರ್ ನಿವೇದಿತಾ ಎದುರುಗಡೆ ಕೂತಿದ್ದ, ಆವಾಗಲೇ ಅವಳು ಪ್ರಭಾವಿತಳವಳ ಐರಿಷ್ ಲೇಡಿ, ಪ್ರಭಾವಿತಳಾಗಿ ಪ್ರತಿ ಒಂದು ವಾಕ್ಯ ಹೇಳ್ತಾ ಇದ್ದ. ಅವಳು ಎದ್ದು ಎದ್ದು ಪ್ರಶ್ನೆ, ಭಯಂಕರ ಪ್ರಶ್ನೆ ಮಾಡ್ತಾರೆ, ಉದ್ದುದ್ದ ಪ್ರಶ್ನೆ, ಒಂದನ್ನು ಒಪ್ಪುತ್ತಿರಲಿಲ್ಲ. ಅವಾಗ ವಿವೇಕಾನಂದನ್ ಹೇಳ್ತಾರೆ, ಗೊತ್ತನು, ಐ ಆಮ್ ಹ್ಯಾಪಿ ದಟ್ ಯು ಆರ್ ಆಸ್ಕಿಂಗ್ ಸೋ ಮೆನಿ ಕ್ವಶನ್ಸ್, ಇನ್ ದ ಸೇಮ್ ವೇ ಐ ಕ್ವಶನ್ಡ್ ಪರಮಹಂಸ ಫಾರ್ 6 long years ಥ್ರೂ ವಿಚ್ ಐ ನೋ ದ ಎವರಿ ಇಂಚ್ ಆಫ್ ದ ಪಾತ್. ನಾನು ಬಹಳ ವರ್ಷಗಳ ಹಿಂದೆ 6 ವರ್ಷಗಳ ಕಾಲ ನನ್ನ ಪರಮಹಂಸನ ಪ್ರತಿ ಹೆಜ್ಜೆಗೂ ಪ್ರಶ್ನೆ ಮಾಡಿದ್ದೇನೆ. ಆಗ ಇದರಿಂದ ನನಗೆ ಏನಾಯ್ತು ಗೊತ್ತೇನು, ನನ್ನ ಹಾದಿಯ ಪ್ರತಿ ಒಂದು ಹೆಜ್ಜೆಯೂ ನನಗೆ ಖಾತ್ರಿಯಾಗಿದೆ, ಯಾವ್ದು ಎಲ್ಲಿ ಹ್ಯಾಕ್ ಹೋಗುತ್ತೆ ಅಂತ. ನಿನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಇದೇ ತರ ಪ್ರಶ್ನೆ ಮಾಡಿ ನನ್ನನ್ನು ಪರೀಕ್ಷೆ ಮಾಡಕ್ಕೆ ತಾಕತ್ತಿದ್ರೆ. ಅದರಿಂದ ಈ ಗುರು ಹಿರಿಯರ ಮಾತು ಸಂಪರ್ಕ ಇದೆಯಲ್ಲ, ಇಂಥ ಮಹಾತ್ಮರು ನಾವು ಜೊತೆಗಿರೋದೇ ಒಂದು ಅನುಭವ. ಅದು ವಿ ಲರ್ನ್ ಲಾಟ್ ಆಫ್ ಥಿಂಗ್ಸ್. ಅದಕ್ಕೆ ಹಿರಿಯರು ಗುರುಗಳು ಯಾಕೆ ಹೇಳ್ತೀವಿ ಅಂತಂದ್ರೆ, ಮನೆಗಳಲ್ಲ ಆ ತರ ಒಂದು ಸಾನ್ನಿಧ್ಯ ಇದ್ದಾಗ ಬಹುಶಃ ವ್ಯಕ್ತಿಗಳಲ್ಲಿ ಯಾವೊಂದಲ್ಲಿ ಬಾಲಕರಿಗೆ ಪರಿಪಾಲನೆ ಮಾಡಕ್ಕೆ ಮನಸ್ಸಿಲ್ಲದಿದ್ದರೂ ಅವನು ನೋಡಿ ನೋಡಿ ಸಂಸ್ಕಾರ ಆಗಿರುತ್ತೆ. ಸ್ವಲ್ಪ ಕಷ್ಟ ಪಡ್ಬೇಕು, ನನ್ಗೆ ಗೊತ್ತಾಗತ್ತೆ ಈ ಸಂಸಾರದಲ್ಲಿ ಕಷ್ಟ ಇದೆ, ನಾನೇನು ಸುಖ ಇದೆ ಅಂತ ಹೇಳೋದಿಲ್ಲ. ನಾವು ಅಲ್ಲಿಂದನೇ ಬಂದವರು, ಇಂಜಿನಿಯರಿಂಗ್ ಆಗೋರ್ಗು 22ನೇ ವಯಸ್ಸವರೆಗೂ ಮನೆಯಲ್ಲೇ ಇತ್ತು, ಆಮೇಲೆ ಮಠಕ್ಕೆ ಬಂದವರು, ನೋಡಿದ್ದೇವೆ, ಅನುಭವ ಇದ್ದೇ ಇರ್ಬೋದು, ನೋಡಿದ್ದೇವೆ ಮನೆ ಆಗಿರುತ್ತೆ ಅಂತ. ಆದ್ರೆ ಅದಕ್ಕೆ ಏನ್ ಮಾಡ್ಬೇಕು, ಸ್ವಲ್ಪ ಹಿರಿಯರಾದವ್ರಿಗೂ ಸ್ವಲ್ಪ ಸಮಯವನ್ನ ತೆಗೆದುಕೊಂಡು ಪ್ರಯತ್ನ ಪೂರ್ವಕವಾಗಿ ಸ್ವಲ್ಪ ಸಮಯವನ್ನು ತಗೊಂಡು ಅವ್ರು ಕೇಳ್ತಾರೋ ಬಿಡ್ತಾರೋ ಹೇಳೋ ಅಂತ ವ್ಯವಸ್ಥೆ ನಾವು ಮಾಡ್ಕೋಬೇಕು. ಕೇಳದಿದ್ರು ಪರವಾಗಿಲ್ಲ, ಮುಂದೆ ಯಾವತ್ತೋ ಅರ್ಥ ಆಗುತ್ತೆ. ಅವ್ರಿಗೆ ಸ್ವಲ್ಪ ವಯಸ್ಸು ಬಿಸಿ ರಕ್ತ ಸ್ವಲ್ಪ ಕಡಿಮೆ ಆದ್ಮೇಲೆ ಅರ್ಥ ಆಗುತ್ತೆ, ಎಲ್ಲರಿಗೂ ಅರ್ಥ ಆಗುತ್ತೆ. ಇಟ್ ಟೇಕ್ಸ್ ಟೈಮ್, ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್. ಅದರಿಂದ ಈ ಒಂದು ಮಠದ ಒಂದು ಸಾಮೀಪ್ಯ ಮತ್ತು ಈ ತರ ಸನ್ಯಾಸಿಗಳ ಒಂದು ಸಾಮೀಪ್ಯ, ಇದರಿಂದ ಮಾತ್ರ ಅಂದ್ರೆ ಸನ್ಯಾಸಿಗಳೇ ಆಗ್ಬೇಕಲ್ಲ, ಜಗತ್ತನ್ನು ಯಾರು ಬೇಕಾದ್ರು ಆಗ್ಬೋದು. ಯಾರ್ಯಾರು ಆದರ್ಶಗಳನ್ನು ಪರಿಪಾಲನೆ ಮಾಡಿದಾರೋ ಅವರ ಸಂಪರ್ಕಕ್ಕೆ ನಾವು ಬಂದಾಗ ನಮಗೆ ಗೊತ್ತಿಲ್ಲದೆ ಎಷ್ಟೋ ಪಾಠಗಳನ್ನ ಕಲಿತೇವೆ. ಅದಕ್ಕೆ ಉಪನ್ಯಾಸವೂ ಬೇಕಿಲ್ಲ,
ಆಕ್ಚುಲಿ ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಅದೇ ಇದೆ. ಮೌನ ಗುರು ಎಂತ ಇದು ಅಂತಂದ್ರೆ ಶಿಷ್ಯ ಗುರುಗಳು ಉತ್ತಮ ಗುರು ಉತ್ತಮ ಶಿಷ್ಯ ಎಂತ ಒಂದು ಗೊತ್ತೇನು, ಮೌನದಲ್ಲಿ ಎಲ್ಲವನ್ನು ಸಂಭಾಷಣೆ, ಇಬ್ರು ಮಾತಾಡಲ್ಲ. ಗುರು ಸುಮ್ನೆ ಕೂತಿರ್ತಾನೆ, ಶಿಷ್ಯನು ಸುಮ್ನೆ ಕೂತಿರ್ತಾನೆ, ಅವ್ರ ಇಬ್ರಿಗೂ ಏನ್ ಸಂಭಾಷಣೆ ಆಗ್ಬೇಕು ಆಗಿದೆ. ರಾಮಾಯಣ ಮಹರ್ಷಿಗಳೇ ಬರೀ ಹೋದಾಗ ಯಾರು ಏನ್ ಪ್ರಶ್ನೆ, ನೀವೇನ್ ಪ್ರಶ್ನೆ ಕೇಳಿದ್ರು ಸುಮ್ನೆ ಮಲಗಿರ್ತಾರೆ. ಆದ್ರೆ ಏನ್ ಉತ್ತರ ಸಿಕ್ಬೇಕು, ಅವನಿಗೆ ಉತ್ತರ ಸಿಕ್ಕಾಯ್ತು. ಬ್ರಹ್ಮಚೈತನ್ಯ ಸಂಪರ್ಕಕ್ಕೆ ಬಂದಾಗ ಅವನು ಶ್ರೀನಿವಾಸ ಶಾಸ್ತ್ರಿ ಮುಂದೆ ಸ್ವಾಮಿ ಬ್ರಹ್ಮಾಂಧ್ರಾದ್ರು, ಅವರು ಅಷ್ಟೇ ಮನಸ್ಸಿನ ಪ್ರಶ್ನೆಗಳು ಬಂತು ಬ್ರಹ್ಮಾಂಧ್ರ ಶ್ರೀನಿವಾಸ ಶಾಸ್ತ್ರಿಗೆ, ಈ ಬ್ರಹ್ಮಚೈತನ್ಯರು ಮನಸ್ಸಲ್ಲೇ ಉತ್ತರವನ್ನು ಕೊಟ್ರು. ಇಬ್ರು ಸನ್ಯಾಸಿಗಳಾಗ ಒಂದು ನರ್ಮದಾ ತಿರುಳು 9 ಸಾಧನೆ ಮಾಡಿ ಸ್ವಾಮಿ ಬ್ರಹ್ಮಾಂಧ್ರಾದ್ರು, ಯಾರು ಮಾತಾಡಲಿಲ್ಲ. ಉತ್ತಮ ಗುರು ಉತ್ತಮ ಶಿಷ್ಯನ ಲಕ್ಷಣ ಮಾತಿಲ್ಲ. ಮಾತು ನಾವು ಕೆಳಮಟ್ಟದವ್ರು ಮಾತ್ರ ಮಾತಾಡೋದು. ನಾವು ಆ ಮಟ್ಟದಲ್ಲೇ ನಮ್ಮ ಮನೋಪ್ರವಾಹ ಮನಸ್ಸಿನ ಸ್ಥೈ ಇದನ್ನ ಆಲೋಚನೆಗಳನ್ನೆಲ್ಲ ಹರಡ್ಲಿಕ್ಕೆ ಪ್ರಯತ್ನ ಪಡೋದು. ಹಾಗೇನೆ ಈಗ ಎಷ್ಟೋ ಜನ ಪ್ರಶ್ನೆ ಮಾಡ್ತಾರೆ, ಅದೇನು ಈ 700 ಶ್ಲೋಕಗಳನ್ನ ಕೃಷ್ಣ ಅರ್ಜುನನಿಗೆ ಎಷ್ಟೊತ್ತು ಎಲ್ಲ ಯುದ್ಧ ಮಾಡೋದ್ರಲ್ಲಿ ಸುಮ್ಮನೆ ಕೂತಿದ್ರೇನು, ನಾವು ಪಾರಾಯಣ ಮಾಡಕ್ಕೆ 2.5 ಗಂಟೆ ಬೇಕು, ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಕ್ಕೆ ಒಂದ್ ದಿವಸ ಬೇಕಾದ್ರೆ ಒಂದ್ ದಿವಸ ಯುದ್ಧಾನೇ ಆಡ್ಲಿಲ್ವಾ? ಹಾಗಲ್ಲ, ಅದು ಮನೋವೃತ್ತಕ್ಕೆ ಮನಸ್ಸಿನ ಮಟ್ಟಕ್ಕೆ ಬಂದಾಗ ಎಲ್ಲ ಕ್ಷಣಾರ್ಧದಲ್ಲಿ ಮುಗಿದೋಗ್ಬಿಡುತ್ತೆ. ಈ ಕೃಷ್ಣ ಪರಮಾತ್ಮ ಇಡೀ ಜಗತ್ತನ್ನು ಒಂದು ಕ್ಷಣದಲ್ಲಿ ಧಾರೆ ಎದ್ದು ಬಿಟ್ಟಿರ್ತಾನೆ. ಎಲ್ಲ ನಾವು ಅರ್ಥ ಮಾಡ್ಕೋಬೇಕಾದ್ರೆ ವ್ಯಾಸರು ವ್ಯಾಖ್ಯಾನ ಮಾಡಿ 700 ಶ್ಲೋಕಗಳಿಗೆ ತುಂಬಿಸಿದ್ರು. ಇನ್ನೊಂದು, ವ್ಯಾಸರು ಮುಂದೆ ಶತಕೋಟಿ ಪುರಾಣ ಅಂತ ಮಾತುಂಟು ನಮ್ಮಲ್ಲಿ, 18 ಪುರಾಣ. ನಾವು ಒಂದು ಕೃತಿಗಳನ್ನ ಬರಿಬೇಕಾದ್ರೆ ನಮ್ದೊಂದು ಲೈಫ್ ಟೈಮ್ ವರ್ಕ್, ಒಂದ್ ಪುಸ್ತಕ 2 ಪುಸ್ತಕ 3 ಪುಸ್ತಕ 4 ಪುಸ್ತಕಗಳನ್ನು ಬರಿಬೇಕಾದ್ರೆ ಇಟ್ ಈಸ್ ಅ ಲೈಫ್ ಟೈಮ್ ವರ್ಕ್. ಆದ್ರೆ ಈ ವ್ಯಾಸ ಮಹರ್ಷಿಗಳು 4 ವೇದಗಳನ್ನ ವಿಂಗಡಣೆ ಮಾಡಿ ಒಂದೇ ವೇದ ಇತ್ತು, 4 ಮಾಡಿ 18 ಮುಖ್ಯ ಪುರಾಣ 18 ಉಪಪುರಾಣ ಇದೆಲ್ಲ ಸೇರಿ ಸುಮಾರು 1,00,000 ಅಲ್ಲ 1,00,000 ಶ್ಲೋಕಗಳಾಗುತ್ತೆ. ಇಷ್ಟೊಂದು ಮಾಡ್ಲಿಕ್ಕೆ ಎಲ್ರಿ ಸಮಯ ಇತ್ತು ಅಂತ ಕೇಳಿದ್ರೆ ಆಗಲ್ಲ. ಅವರು ಮೂಲತಃ ಬರೆದಿದ್ದು 6,000 ಶ್ಲೋಕಗಳಲ್ಲಿ ಅಂತ ಹಿರಿಯರ ನಮ್ಮ ಆಚಾರ್ಯರ ಮಾತು. ಆಮೇಲೆ ಬಂದಂತ ವ್ಯಕ್ತಿಗಳು ಅದಕ್ಕೆ ಸೇರಿಸಿ ಜೋಡಿಸಿ ವ್ಯಾಖ್ಯಾನ ಮಾಡಿ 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 ಇವತ್ತು ಪ್ರಸ್ತುತವಾದ ವಿಶಾಲವಾದ ಉತ್ತರ ಇದೆ. ಹಾಗೇನೆ ವ್ಯಾಸರು ನಮ್ಮ ಅರ್ಥಕ್ಕೆ 700 ಶ್ಲೋಕಗಳಲ್ಲಿ ತುಂಬಿಟ್ಟಿದ್ದಾರೆ. ಯಾಕಂದ್ರೆ ಕೃಷ್ಣ ಅರ್ಜುನ್ಗೆ ಹೇಳಿದ್ರು, ನಾವು ಕೃಷ್ಣರು ಅಲ್ಲ, ಯಾರು ಅರ್ಜುನರು ಇಲ್ಲ. ಅಧಿಕಾರ ದೃಷ್ಟಿಯಿಂದ ಅರ್ಜುನನ್ ತರ ಯಾರು ಕೂತಿಲ್ಲ ಇಲ್ಲಿ, ನಾವೆಲ್ಲ ಶ್ರೋತೃಯರೇ. ಆದ್ರೆ ಅರ್ಜುನ ಮಟ್ಟದ ಶ್ರೋತೃಯರು ಯಾರು ಇಲ್ಲ. ನಾನು ಕೃಷ್ಣ ಅಲ್ಲ, ನನ್ಗೆ ಖಾತ್ರಿ ಇದೆ. ಆದ್ರಿಂದ ಆ ಮಟ್ಟದ ಇಲ್ಲಿದ್ದಾಗ ನಮ್ಮಂತ ಸಾಮಾನ್ಯ ಮನುಷ್ಯರಿಗೆ ವ್ಯಾಸರು ಗೊತ್ತು ಮುಂದೆ ಕಲಿಯುಗದಲ್ಲಿ ಹೇಗೆ ಬರ್ತಾರೆ ಜನ. ಅದಕ್ಕೆ ವಿವರಣಾಪೂರ್ವಕವಾಗಿ ಸ್ವಲ್ಪವನ್ನೆಲ್ಲ ಜೋಡಿಸಿ ಈಗ ಒಂದು 720 ಶ್ಲೋಕಗಳಾಗಿ ನಮಗೆ ಇವತ್ತು ಅರ್ಥೈಸಲ್ಪಡ್ತಾ ಇದೆ. ಇಂಥ ಗೀತೆಯನ್ನ ನಾವು ಅಧ್ಯಯನ ಅಂತ ಮಾತ್ರ ಹೇಳಕ್ಕಾಗೋದಿಲ್ಲ, ಪ್ರತಿಯೊಂದು ಕೂಡ ಚಿಂತನೆಗೆ ಬರಬೇಕು. ಹೆಚ್ಚು ಮಾಡಬೇಕಾದ ಯಾವ ಅವಶ್ಯಕತೆ ಇಲ್ಲ. ಆದರ್ಶ ಅಂದ್ರೆ ತುಂಬಾ ಮಾಡೋದು ಅಂತಿಲ್ಲ, ಒಂದನ್ನೇ ತಗೊಂಡು ಇಡೀ ಜೀವನ ನಡೆಸೋದು. ಯಾವ್ದೋ ಒಂದು ವಾಕ್ಯ ತಗೊಳ್ಳಿ, ಕ್ಲೈಪ್ ಎಂ ಆಸ್ಮ ಪಾತ ನೈತತ್ವ ಬದ್ಧತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತೆಕ್ತೋ ದುಷ್ಟ ಪರಂತಪ. ಯಾವ್ದೋ ಒಂದು ವಾಕ್ಯ ತಗೊಳ್ಳಿ, ಇಡೀ ಜೀವನ ಅಭ್ಯಾಸ ಮಾಡಿ, ಅದೇ ಆದರ್ಶ. ಇಲ್ಲ, ಯೋಗಸ್ಥ ಕುರು ಕರ್ಮಾಣಿ ಸಂಗಂ ತೆಕ್ತ ಧಂಜಯ ಸಿದ್ಧೋ ಸಿದ್ಧೋ ಸಮಭೂತ್ವ ಸಮತ್ವಂ ಯೋಗ ಉಚ್ಚತೆ. ಸಮತ್ವಂ ಯೋಗ ಉಚ್ಚತೆ ಒಂದ್ ವಾಕ್ಯ ತಗೊಳ್ಳಿ, ಯೋಗ ಕರ್ಮಸು ಕೌಶಲಂ ಕರ್ಮದಲ್ಲಿ ಕುಶಲತೆಯೇ ಯೋಗ, ಈ ವಾಕ್ಯವನ್ನು ತಗೊಳ್ಳಿ. ಇಡೀ ಜೀವನ ಅದನ್ನ ಆದರ್ಶವಾಗಿ ಪರಿಪಾಲನೆ ವೃತ್ತಿಯಲ್ಲಿ ಅಭ್ಯಾಸ ಮಾಡದೆ ಯಾವುದೋ ಒಂದು ಜೀವನ. ಇಡೀ 700 ಶ್ಲೋಕ ಓದ್ಬೇಕು ಅಂತದ್ದು ಇಲ್ಲ, ಆದರ್ಶ ಜೀವನ ಅಂತ ಬಂದಾಗ ಒಂದೊಂದೇ ಮಾತು ಇಡೀ ಜೀವನ. ಅಧ್ಯಯನ ಅಂತ ಮಾಡಿದಾಗ ಗ್ರಂಥದ ಅಧ್ಯಯನ, 700 ಶ್ಲೋಕಗಳು. ಶಂಕರ ಭಾಷ್ಯ ಏನು, ರಾಮಾಂಜನ್ ಹೇಳ್ತಾರೆ, ಮಧ್ವರ್ ಏನ್ ಹೇಳ್ತಾರೆ, ಅರವಿಂದರು ಹೇಳ್ತಾರೆ, ಸ್ವಾಮಿ ಏನ್ ಹೇಳ್ತಾರೆ, ಇತ್ಯಾದಿ ವ್ಯಾಖ್ಯಾನಗಳನ್ನೆಲ್ಲ ತಗೊಂಡು ದೀರ್ಘವಾದ ಅಧ್ಯಯನ ಮಾಡಿ ಒಂದು ಪುಸ್ತಕ ಬರೀಬಹುದು, ಅದು ಅಧ್ಯಯನ. ಜೀವನ ಅಂತ ಬಂದ್ರೆ ಒಂದೊಂದೇ ಸೂತ್ರವನ್ನ ಇಡೀ ಜೀವನ ನಡೆಸುವಂತದ್ದು. ಅದೇ, ಅದಕ್ಕೆ ಆದರ್ಶಕ್ಕೂ ಅಧ್ಯಯನಕ್ಕೂ ವ್ಯತ್ಯಾಸ ಉಂಟು. ಆದ್ರೆ ಯಾವಾಗ ಆದರ್ಶ ನಮ್ಮ ಜೀವನವಾಗುತ್ತೋ ಅವಾಗ ಪ್ರತಿಯೊಂದು ವಾಕ್ಯವನ್ನು ನಾವು ಅದನ್ನ ನನ್ನ ಜೀವನದಲ್ಲಿ ಕರಗತಗೊಳಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನ ಪಡ್ತೇನೆ, ಅದು ನನ್ನ ಜೀವನವೂ ಆಗ್ತದೆ. ಅದಕ್ಕೆ ಇದು ಒಂದು ಅದ್ಭುತವಾದ ಆಧ್ಯಾತ್ಮಿಕ ಶ್ರೇಷ್ಠ ಮಟ್ಟದ ಗ್ರಂಥ. ಇದ ಅರ್ಥ ಮಾಡ್ಕೋಬೇಕು ಅಂತಂದಾಗ ಕೂಡ ಆದರ್ಶ ನನ್ನ ಜೀವನ ಆದಷ್ಟು ಈ ಗ್ರಂಥದ ವಿಚಾರ ಮತ್ತಷ್ಟು ಮಹತ್ತರವಾಗಿ ನನ್ನ ಮನಸ್ಸಿಗೆ ಜೀವನಕ್ಕೆ ಗೋಚರವಾಗುತ್ತದೆ. ನಿನ್ನೆ ನಾನು ಪ್ರಾರಂಭ ಮಾಡಿದ್ದು ಯುಗ ಯುಗಾಂತರದ 4 ಯುಗಗಳಲ್ಲಿ ಹೇಗೆ ಮನುಷ್ಯನ ಮನಸ್ಸು ಇದರ ಮಟ್ಟ ಮತ್ತು ಇದರ ಅನುಕ್ರಮಣಿಕೆ ಒಂದಾದ್ಮೇಲೆ ಒಂದು ಹೇಗೆ ಬಂತು, ಇದನ್ನ ತೆಗೆದುಕೊಂಡು ಭಾಗವತದ ಒಂದು ಕಥೆಯನ್ನು ಹೇಳಿ ಕೃಷ್ಣ ಸಂಧಾನದ
ಮಾತನ್ನು ತೆಗೆದುಕೊಂಡು ಯಕ್ಷ ಪ್ರಶ್ನೆಯಲ್ಲಿ ಮಹಾಜನ ಪಂತಹ ಯಾವ ದಾರಿಯಲ್ಲಿ ಮಹಾಜನರು ಹೋದ್ರು ಅದೇ ನಮ್ಮ ದಾರಿ ಈ ಕೃಷ್ಣನ ಮಹಾಜನ ಅವನು ಹೋದಂತ ದಾರಿ ಈ ವಿಚಾರವಾಗಿ ನಾನು ತೆಗೆದುಕೊಂಡು ಬೇಸಿಕ್ ಹ್ಯೂಮನ್ ಪ್ರಾಬ್ಲಮ್ ಯಾವುದು ಶೋಕ ರಾಗ ಮೋಹ ಇದು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇರುತ್ತೆ ಈ ಅರ್ಜುನ ಈ ಪರಿಸ್ಥಿತಿಯಲ್ಲಿ ಒಂದು ಅಟ್ಯಾಚ್ಮೆಂಟ್ ಇನ್ನೊಂದು ಸಾರೋ ಇನ್ನೊಂದು ಡೆಲ್ಯೂಷನ್ ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ ಈ ಒಂದು ಪರಿಸ್ಥಿತಿಯಲ್ಲಿ ಅರ್ಜುನ ಸಿಕ್ಕಾಕೊಂಡಿರೋದ್ರಿಂದ ಮತ್ತು ಇದಕ್ಕೆ ಮೂಲ ಹೇಳ್ತಾರೆ ಒಂದು ಮನಸ್ಸಲ್ಲಿ ಮಲ ಇದೆ ಇನ್ನೊಂದು ಆಗ್ಲಿ ಇಲ್ಲ ಚಂಚಲತೆ ಅದು ವಿಕ್ಷೇಪ ಅಂತ ಕರೀತಾರೆ ಇನ್ನೊಂದು ನಮ್ಮ ಮನಸ್ಸಿನಲ್ಲಿ ಅಜ್ಞಾನ ಈ ಮೂರಕ್ಕೂ ಒಂದೊಂದು ಯೋಗ ಹೇಳ್ತಾನೆ ಎಲ್ಲಿ ಚಂಚಲತೆ ಬರುತ್ತೋ ಅಲ್ಲಿ ಉಪಾಸನೆ ಮಾಡಬೇಕು ಎಲ್ಲಿ ಕಲ್ಮಶಗಳನ್ನು ನಿರ್ಮಾಣ ಮಾಡ್ಕೋಬೇಕು ಅಲ್ಲಿ ನಾವು ಕರ್ಮಯೋಗವನ್ನು ಅಭ್ಯಾಸ ಮಾಡಬೇಕು ಅಜ್ಞಾನವನ್ನು ನಿರ್ಮಾಣ ಮಾಡಕ್ಕೆ ಜ್ಞಾನ ಪ್ರಾಪ್ತಿಯಾಗಬೇಕು ಇದೆಲ್ಲ ನಿನ್ನೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದು ಒಂದು ಕಂಟಿನ್ಯೂಟಿಗೆ ನಾನು ಇನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇನೆ ಇದಾದ್ಮೇಲೆ ಯಾಕೆ ಅರ್ಜುನ ರಾಗ ಶೋಕ ಮೋಹಕ್ಕೆ ಒಳಗಾಗಿ ಧರ್ಮ ಯಾವುದು ಅಧರ್ಮ ಯಾವುದು ಯಾಕೆ ಕನ್ಫ್ಯೂಷನ್ ಯಾಕೆ ಅವನಿಗೆ ವಿಕ್ಷೇಪ ಬಂತು ಅಥವಾ ಸರಿ ಯಾವುದು ತಪ್ಪು ಯಾವುದು ಅದಕ್ಕೆ ನಾವು ವಾಲಿ ಉದಾಹರಣೆ ತಗೊಂಡೆ ರಾಮಾಯಣದ ವಾಲಿ ಉದಾಹರಣೆ ಅವನು ಆತ ತಾಯಿನ್ ಅಂದ್ರೆ ಈ ಆರು ತರ ಘೋರವಾದ ಪಾಪಗಳನ್ನು ಮಾಡಿದವರಿಗೆ ಮರಣದಂಡನೆ ವಿಧಿಸ್ತಾನ ಮನು ಅದರಲ್ಲಿ ಈ ದುರ್ಯೋಧನಾದಿಗಳೆಲ್ಲ ಬರ್ತಾರೆ ಹಂಗಿದ್ದು ಕೂಡ ಇವನಿಗೆ ಸಂಶಯ ಬಂತು ಅದಾದ್ಮೇಲೆ ವಾಲಿಗೂ ಕೂಡ ನನ್ನನ್ನು ಸಂಹಾರ ಮಾಡಿದ್ದಕ್ಕೆ ಯಾಕೆ ಏನ್ ಸಂಶಯ ಬಂತು ಅವನ ಅದಕ್ಕೆ ಕೇಳಿದಲ್ಲ ನಾನು ಇನ್ನೊಂದಿಗೆ ಯುದ್ಧ ಮಾಡಲಿಲ್ಲ ಹಿಂದೆ ನನಗೂ ನಿನಗೂ ವೈರತ್ವ ಇರಲಿಲ್ಲ ನೇರವಾಗಿ ಯುದ್ಧ ಮಾಡಲಿಲ್ಲ ಇದಾದ್ಮೇಲೆ ನಿನಗೆ ಸೀತೆ ಬೇಕಾಗಿದ್ದ ನಾನೇ ಕೊಡ್ತಾ ಇದ್ದೆ ಈ ನಾಲ್ಕು ವಿಚಾರಗಳನ್ನ ಎತ್ತಿ ಅವನು ವಾದ ಮಾಡಿ ವಾಲಿ ಏನ್ ಮಾಡ್ತಾನೆ ರಾಮನಿಗೆ ಪ್ರಶ್ನೆ ಮಾಡಿ ಅದಕ್ಕೆಲ್ಲ ಉತ್ತರವನ್ನು ನಿನ್ನೆ ಕೊಟ್ಟಿದ್ದೇನೆ ದೀರ್ಘವಾಗಿ ಒಂದು 20-25 ನಿಮಿಷ ಅದ್ರ ಬಗ್ಗೆ ಮಾತನ್ನ ಹೇಳಿ ಆಯ್ತು ಈ ಒಂದು ವಿಚಾರವಾಗಿ ಅದಕ್ಕೆ ಮುಂದುವರೆಸ್ತಾ ಇವತ್ತಿಗೆ ಬಂದ್ರೆ ನಾವು ನೋಡಿ ಹುಟ್ಟಿದ ಮೇಲೆ ಮನುಷ್ಯ ಸುಖ ದುಃಖಗಳಿಂದ ತಪ್ಪಿಸಿಕೊಳ್ಳಿಕ್ ಸಾಧ್ಯವೇ ಇಲ್ಲ ಸನ್ಯಾಸಿಗಳಾಗ್ಬೋದು ಯೋಗಿಗಳಾಗ್ಬೋದು ತಪಸ್ವಿಗಳಾಗ್ಬೋದು ಯಾರಾದ್ರೂ ಕೂಡ ಶೋಕ ಅಥವಾ ಸುಖ ದುಃಖಗಳಿಂದ ದಾಟ್ಲಿಕ್ಕೆ ದಾಟಬಹುದು ಆದ್ರೆ ಅದ್ರ ಮೊಳಗಿನಿಂದನೇ ಹೊರಗೆ ಹೋಗಬೇಕು ಪ್ರತಿ ಒಬ್ಬನ ಜೀವಿಯ ಅನುಭವ ದುಃಖ ಸುಖ ಅದಕ್ಕೆ ದ್ವಂದ್ವಗಳು ಅಂತ ಕರೆಯುತ್ತೆ ದ್ವಂದ್ವಾತೀತೋ ಭವಾರ್ಜುನ ಅಂತ ಈ ಗೀತೆಯ ಒಂದು ಮಾತು ಇದೆ ಈ ದ್ವಂದ್ವಗಳನ್ನ ದಾಟೋ ಅರ್ಜುನ ಅಂತ ಮಾತಾಡ್ತಾನೆ ಕೃಷ್ಣ ಈ ದ್ವಂದ್ವ ವ್ಯಕ್ತಿ ವ್ಯಕ್ತಿಗೂ ಬದಲಾಗ್ತದೆ ಎಲ್ಲ ವ್ಯಕ್ತಿಯ ಈಗ ಒಂದು ಇಲ್ಲಿ ನಾವೆಲ್ಲ ಸೇರಿದ್ದೀವಿ ಹೌದಾನೆ ಸುಮಾರು 150 ಜನ ಒಟ್ಟಿಗೆ ಕೂತಿದ್ದೇವೆ ಭಗವದ್ಗೀತೆ ಬಗ್ಗೆ ಮಾತು ಕೇಳಬೇಕು ಅಂತ ಬಂದಿದ್ದೀರಿ ಇಲ್ಲಿ ಪ್ರತಿಯೊಬ್ಬರು ಕೇಳ್ತಾ ಇದ್ದೀರಿ ಪ್ರತಿಯೊಬ್ಬರ ಮನಸ್ಸಿನ ಅನುಭವದ ಆಧಾರದ ಮೇಲೆ ನಿಮ್ಮ ವಿಚಾರದ ಸ್ಪಷ್ಟತೆಗಳು ನಿಲ್ಲುತ್ತದೆ ನಾನು ಹೇಳ್ತಿರೋ ಪದಗಳು ಒಂದೇನೆ ಆದ್ರೆ ನಿಮ್ಮಲ್ಲಿ ವಿಚಾರ ಸ್ಪಷ್ಟತೆ ಬರಬೇಕು ಅಂದ್ರೆ ನಿಮ್ಮ ಮನಸ್ಸಿನ ಆಲೋಚನೆ ಮೇಲೆ ನಾನು ಹೇಳ್ತಿರೋ ಮಾತುಗಳು ಸ್ಪಷ್ಟವಾಗಿ ಅರ್ಥ ಆಗಬೇಕು ಎಷ್ಟು ಮಟ್ಟಿಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ ಅನ್ನೋದಕ್ಕೆ ನಿಮ್ಮ ಮನಸ್ಸೇ ಕಾರಣ ನನ್ನ ಮನಸ್ಸಲ್ಲ ಹಾಗೇನೆ ಈಗ ಅರ್ಜುನನಿಗೆ ಕಷ್ಟ ಬಂದಿದೆ ಒಪ್ಕೊಳ್ತೇವೆ ಆದ್ರೆ ಈ ಸಮಾಜ ಈ ಜಗತ್ತು ನನ್ನ ಮನಸ್ಸಿನ ಮೇಲೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರುತ್ತೆ ಅಂದ್ರೆ ಎಷ್ಟು ಮಟ್ಟಿಗೆ ನನ್ನ ಮನಸ್ಸು ದುರ್ಬಲವಾಗಿದೆಯೋ ಅಷ್ಟರ ಮಟ್ಟಿಗೆ ಈ ಜಗತ್ತು ನನ್ನ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರುತ್ತದೆ ಡೋಂಟ್ ಡಿಪೆಂಡ್ ಆನ್ ದಿಸ್ ವರ್ಲ್ಡ್ ಫಾರ್ ಯುವರ್ ಮೆಂಟಲ್ ಹ್ಯಾಪಿನೆಸ್ ಕೃಷ್ಣ ಯೋ ಸಮತ್ವಂ ಯೋಗ ಉಚ್ಚತೆ ಅಂದ್ರೆ ಏನ್ ಹೇಳ್ತಾ ಇದ್ದಾನೆ ನೋಡಪ್ಪ ಇಲ್ಲಿ ತೊಂದರೆ ಇದೆ ಕರಪ್ಷನ್ ಇದೆ ವಿಚಿತ್ರವಾದ ಪರಿಸ್ಥಿತಿ ಇದೆ ಎಲ್ಲ ಆಗ್ತಾ ಇದೆ ಒಪ್ಕೊಳ್ತೇನೆ ಆದ್ರೆ ಇದನ್ನ ಕಂಡು ನಿನಗೆ ಇರಿಟೇಷನ್ ಆಗ್ಬಾರ್ದು ಯುದ್ಧ ಮಾಡ್ತೀಯೋ ಬಿಡ್ತೀಯೋ ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ ಮೊದಲು ಏನು ನೋಡು ಇದನ್ನೆಲ್ಲ ಕಂಡು ನಿನಗೆ ವಿಷಾದ ಬರಬಾರ್ದು ದುಃಖ ಈಸ್ ಅಕ್ಸೆಪ್ಟಬಲ್ ಬಟ್ ನಾಟ್ ವಿಷಾದ ದುಃಖಕ್ಕೂ ವಿಷಾದ ವ್ಯತ್ಯಾಸ ಏನು ವಿಷಾದ ಅಂತಂದ್ರೆ ಮನಸ್ಸಿನ ಡಿಪ್ರೆಷನ್ ಮನಸ್ಸು ಸಂಪೂರ್ಣವಾಗಿ ದುರ್ಬಲವಾಗಿ ಮುಂದೆ ಏನೂ ಕೆಲಸ ಮಾಡಕ್ ಆಗೋದಿಲ್ವೋ ಅದು ವಿಷಾದ ದುಃಖ ಅಂದ್ರೆ ಸ್ವಲ್ಪ ಯಾರಕ್ಕ ಹೊಡೆದ್ರು ಒಂದು 2 ನಿಮಿಷ ಇರುತ್ತೆ ಆಮೇಲೆ ಮರ್ತೋಗುತ್ತೆ ಅಥವಾ ಏನೋ ನಮ್ಗೆ ಆಸ್ತಿ ಪಾಸ್ತಿ ಕಳೆದೋಯ್ತು ಒಂದು ತಿಂಗಳೋ ಒಂದ್ ವರ್ಷವೋ ಬೇಜಾರಾಗುತ್ತೆ ಆಮೇಲೆ ಸರಿ ಹೋಗುತ್ತೆ ಅದ್ರ ಬಗ್ಗೆ ನಾವು ಆಲೋಚನೆ ಮಾಡ್ಕೊಂಡು ಮುಂದ್ ಮುಂದಕ್ಕೆ ಹೋಗ್ತಾ ಇರ್ತೇವೆ ದುಃಖ ಆಗ್ಲಿಲ್ಲ ಅರ್ಜುನನಿಗೆ ವಿಷಾದ ಆಯ್ತು ವಿಷಾದ ಆದಾಗ ಮನಸ್ಸು ನನ್ನೊಂದಿಗೆ ಸಹಾಯ ಮಾಡ್ತಾ ಇಲ್ಲ ಮುಂದಕ್ಕೆ ಹೋಗ್ತಾ ಇಲ್ಲ ಅದಕ್ಕೆ ಇಲ್ಲಿ ಅವನು
ನಮ್ಮ ಮನಸ್ಸು ಎಷ್ಟು ಮಟ್ಟಿಗೆ ಜಗತ್ತು ಮೇಲೆ ನನ್ನ ನಿರ್ಧಾರ ಎಲ್ಲ ಸಮಾಜದ ಮೇಲೆ ನಿಂತಿರುತ್ತೋ ನನ್ನ ಒಳಗಿನ ಆಂತರಿಕ ಶಕ್ತಿಯ ಮೇಲೆ ನಿಲ್ಲೋದಿಲ್ವೋ ಅಲ್ಲಿವರೆಗೂ ಈ ಜಗತ್ತು ನನ್ನ ಮನಸ್ಸ ಮೇಲೆ ಪ್ರತಿ ಕ್ಷಣ ಪ್ರಭಾವ ಬೀರ್ತಾ ಇರುತ್ತೆ ಇದೇ ಜಗತ್ತಿನಲ್ಲೇ ಇದೇ ಕಲಿಯುಗದಲ್ಲೇ ಸ್ವಾಮಿ ವಿವೇಕಾನಂದರು ಬಂದದ್ದು ಇದೇ ಕಲಿಯುಗದಲ್ಲೇ ಪರಮಹಂಸರು ಬಂದದ್ದು ಇದೇ ಕಲಿಯುಗದಲ್ಲಿ ಶ್ರೀಮಾತೆ ಶಾರದಾದೇವಿಯವರು ಬಂದದ್ದು ಈ ಕಡೆ ಹೋದ್ರೆ ತುಕಾರಾಮು ಬ್ರಹ್ಮಚೈತನ್ಯರು ಜ್ಞಾನದೇವು ಬೀರಾಬಾಯಿ ಪುರಂದರಾಸು ಕನಕದಾಸರು ಆ ಕಡೆ ಹೋದ್ರೆ ನಮ್ಮ ಚೈತನ್ಯ ಮಹಾಪ್ರಭುಗಳು ಪ್ರತಿಯೊಬ್ಬ ಸಂತನು ಇದೇ ಸಮಾಜದಿಂದ ಬಂದದ್ದು ಹೇಗೆ ಬಂದದ್ದು ಅವರು ಬಂದದ್ದು ಈ ಜಗತ್ತು ತಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಬಿಟ್ಕೊಡ್ಲಿಲ್ಲ ಆದ್ದರಿಂದ ಅವರು ಮಹಾತ್ಮರಾದ್ರು ನಮ್ಮಂತ ಸಾಮಾನ್ಯ ಮನುಷ್ಯ ಏನಾಗುತ್ತೆ ಪ್ರತಿ ಕ್ಷಣ ಇದರಿಂದ ಪ್ರಭಾವಿತರಾಗಿ ನಮ್ಮ ಮನಸ್ಸನ್ನ ಕೆಳಗೆ ವಿಷಾದದ ಕಡೆಗೆ ಎಳೆದುಕೊಂಡು ಹೋಗುತ್ತಿದ್ದೇವೆ ಇದನ್ನೇ ಕೃಷ್ಣ ಅವನು ಹೇಳದ್ ನೋಡಪ್ಪ ನಾನು ಒಪ್ಕೊಂತೇನೆ ದುಃಖ ಆದ್ರೆ ಎಕ್ಸ್ಟ್ರೀಮ್ಸ್ ಈಸ್ ಆಲ್ವೇಸ್ ಪ್ರಾಬ್ಲಮ್ಯಾಟಿಕ್ ಈ ಒಂದು ಮಹತ್ತರವಾದ ತುಂಬಾ ದುಃಖಕ್ಕೆ ಈಡಾಗ್ಬೇಡ ನಿನ್ನ ಮನಸ್ಸನ್ನು ನಿನ್ನ ಕೈಯಲ್ಲಿ ಇಟ್ಕೋಬೇಕು ಅದಕ್ಕೆ ಒಂದು ಉದಾಹರಣೆ ಕೂಡ ಕೊಡ್ತಾರೆ ಒಬ್ಬ ಸನ್ಯಾಸಿ ಅವನಿಗೆ ಎಲ್ಲ ಸ್ವಲ್ಪ ಧ್ಯಾನ ಮಾಡಕ್ ಒಂದು ಅವಕಾಶ ಬೇಕಿತ್ತು ಒಂದು ಜಾಗ ಎಲ್ಲ ಕಡೆನೂ ಗಲಾಟೆ ಅದಕ್ಕೆ ಅವನು ಏನ್ ಮಾಡ್ದ ಒಂದು ಸಣ್ಣ ದೋಣಿ ಇತ್ತು ನದಿ ತೀರದಲ್ಲಿ ಕೂತಿದ್ದ ಆ ಕಡೆ ಈ ಕಡೆ ಯಾರು ಓಡಾಡ್ತಿರ್ತ ಸ್ನಾನ ಮಾಡ್ತಿರ್ತ ಅದು ತೊಂದ್ರೆ ನದಿ ಸ್ವಲ್ಪ ಅಗಲವಾಗಿತ್ತು ನಿಮ್ ತುಂಗ ಬದ ಟಿ ವಿ ಡ್ಯಾಮ್ ತರ ವಿಶಾಲ ಸಮುದ್ರ ಇದ್ದಂಗಿದೆ ನಿನ್ ನೀರು ಅವನೇನ್ ಮಾಡ್ದ ದೋಣಿಯನ್ನು ತೆಗೆದುಕೊಂಡು ಸ್ವಲ್ಪ ನದಿ ಮಧ್ಯ ಹೋಗಿ ನಿಂತ್ಕೊಂಡ್ರೆ ಯಾರು ಬರಲ್ಲ ನೋಡಿ ತೊಂದರೆ ಕೊಡಕ್ಕೆ ಧ್ಯಾನ ಮಾಡಕ್ ಒಳ್ಳೆ ಜಾಗ ಅನ್ಕೊಂಡು ನದಿ ಮಧ್ಯಕ್ಕೆ ಹೋಗಿ ದೋಣಿಯನ್ನು ನಿಲ್ಸ್ಕೊಂಡು ಧ್ಯಾನಸ್ಥರಾದ ಸನ್ಯಾಸಿ ಒಂದು 10 ನಿಮಿಷ 15 ನಿಮಿಷ ಆಗಿರ್ಬೋದು ಇನ್ನೊಂದು ದೋಣಿ ಬಂದು ಡಿಕ್ಕಿ ಹೊಡಿತು ಇವ್ರ ದೋಣಿ ಇವರಿಗೆ ಧ್ಯಾನದಿಂದ ಎಚ್ಚರಗೊಂಡು ಎಚ್ಚರಗೊಳ್ಳಕ್ಕಿಂತ ಮುಂಚೆ ಒಳಗಡೆ ಆಗ್ಲಿ ಕಿರಿಕಿರಿ ಪ್ರಾರಂಭ ಆಯ್ತು ಯಾವನೋ ಅವನು ಮನುಷ್ಯ ಬಂದು ನಾನು ಧ್ಯಾನ ಮಾಡ್ತೇನೆ ಅಷ್ಟು ಅರ್ಥ ಆಗದ್ವ ಬಂದು ನನ್ನ ದೋಣಿಗೆ ಡಿಕ್ಕಿ ಹೊಡಿತಾನೆ ಅಂತ ಕೋಪ ಬಂದು ಈಗ ಅವನಿಗೆ ಬೈಬೇಕು ಅಂತ ಕಣ್ ತೆರಿತಾರೆ ಕಣ್ ತೆರೆದ ಎದುರುಗಡೆ ನೋಡ್ತಾರೆ ಬರೀ ದೋಣಿ ಇದೆ ಆ ದೋಣಿಲಿ ಯಾವ ಮನುಷ್ಯರು ಇಲ್ಲ ಅವರು ದಾರ ಕಟ್ಟದ್ ಮರ್ತು ಹೋಗಿದ್ದಾರೆ ನೀರಿಗೆ ತೇಲಿ ತೇಲಿ ಬಂದು ಇವ್ರ ದೋಣಿಗೆ ಡಿಕ್ಕಿ ಹೊಡಿತು ಅವಾಗ ಏನಾಯ್ತು ಅಲ್ಲಿ ಪರಿಸ್ಥಿತಿ ಇವ್ರು ಅನ್ಕೊಂಡ್ರು ದೋಣಿ ಹೊಡೆದಿದ್ದು ಹೊರಗಡೆಯಿಂದ ಕೋಪ ಬಂದಿದೆ ಅಲ್ಲಿ ಒಳಗಡೆಯಿಂದ ಅದರಿಂದ ಅವರು ಒಂದನ್ನ ನಿಯಮ ಮಾಡ್ಕೊಂಡ್ರು ಆ ಸನ್ಯಾಸಿಗಳು ಏನು ಯಾವತ್ತೇ ಹೊರಗಡೆ ಬಂದು ಯಾರೋ ಬಂದು ಕೋಪದಿಂದ ಬೈದ್ರು ಕೂಡ ಅವ್ರು ಆಲೋಚನೆ ಮಾಡಿದ್ರು ಇದು ಖಾಲಿ ದೋಣಿ ಇಲ್ಲಿ ಪೂರ್ತಿ ಇರೋದು ಕ್ರೋಧ ಇಲ್ಲಿಂದ ಯಾರೇ ವ್ಯಕ್ತಿ ಕೋಪಗೊಂಡ್ರು ಕೂಡ ಅವರು ಯಾವಾಗ್ಲೂ ಹೇಳ್ಕೊಳ್ಳೋರು ಆ ಸ್ವಾಮಿಗಳು ಇದು ಖಾಲಿ ದೋಣಿ ಡಿಕ್ಕಿ ಹೊಡೆದಿದ್ದು ಖಾಲಿ ದೋಣಿ ಅಲ್ಲಿ ಏನಿಲ್ಲ ಇರೋದಿಲ್ಲಿ ನನ್ನ ಪ್ರತಿಕ್ರಿಯೆ ಆ ವ್ಯವಸ್ಥೆಯನ್ನ ಮಾಡುತ್ತೆ ಮನ್ಸು ಹಾಳಾಗಿದ್ದು ನನಗೆ ದೋಣಿ ಯಾವಾಗಲೂ ಖಾಲಿನೇ ಹಾಗೆ ಮಾಡಿ ಅವರು ಈ ಜಗತ್ತಿನ ರೀತಿ ನೀತಿಗಳನ್ನ ಬದಲಾಯಿಸ್ಕೊಂಡ್ರು ಅವತ್ತಿಂದ ಅದೊಂದು ದೊಡ್ಡ ಪಾಠವನ್ನು ಕಲ್ತರು ಅದರಿಂದ ಕೃಷ್ಣನ ಅದನ್ನೇ ಹೇಳ್ತಾ ಇದ್ದ ಅರ್ಜುನಿಗೆ ನೀನು ಹೊರಗಡೆ ಪರಿಸ್ಥಿತಿಯನ್ನ ಬದಲಾಯಿಸಕ್ಕಾಗಲ್ಲ ಎಲ್ಲ ಕ್ರಮದ ಕರ್ಮದ ಚಕ್ರ ಅನುಸಾರವಾಗಿ ಈ ಜಗತ್ತು ಸೃಷ್ಟಿಯಾಗಿ ಅದ್ರ ಪಾಡಿಗೆ ಹೋಗ್ತಾ ಇರ್ತದೆ ನೀನೇನ್ ಮಾಡಬಹುದು ನಿನ್ನನ್ನ ಅದರ ರೀತಿ ಮನಸ್ಸನ್ನು ಯೋಗಸ್ಥವಾಗಿಟ್ಕೊಂಡು ಪ್ರತಿಕ್ರಿಯೆಯನ್ನು ತೋರಿಸದೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ನಾನು ಹೇಳದಂತೆ ನೀನು ಜೀವನವನ್ನು ನಡೆಸಿದ್ರೆ ನಿನ್ನಿಂದ ಇನ್ನೊಂದು 100 ಜನ ಇದನ್ನ ಮಾಡಿಕೊಂಡು ಪರಿಪಾಲನೆ ಮಾಡಿಕೊಂಡು ನಿನ್ನ ರೀತಿಯಲ್ಲಿ ಇರಲಿಕ್ಕೆ ಎಲ್ಲ ವ್ಯವಸ್ಥೆಯೂ ಇದೆ ಅದನ್ನ ಇಲ್ಲಿ ಅವನು ಅದಕ್ಕೆ ಕೃಷ್ಣ ಅರ್ಜುನನಿಗೆ ಈ ಮಾತನ್ನ ಹೇಳಿ ಪ್ರಾರಂಭವನ್ನು ಮಾಡ್ತಾನೆ ಇದ ಆದ ಮೇಲೆ 2ನೇ ಅಧ್ಯಾಯದಲ್ಲಿ ಪ್ರಾರಂಭದಲ್ಲಿ ಮೊದಲನೇ ಹಂತ ಯಾವುದೇ ವ್ಯಕ್ತಿ ಒಂದು ಆದರ್ಶ ಒಂದು ನಿಯಮ ಒಂದು ಸಂಕಲ್ಪಗಳನ್ನ ಮಾಡಕ್ಕಿಂತ ಮುಂಚೆ ಮೊದಲನೇ ಹಂತ ಯಾವುದು ಅಥವಾ ಮೊದಲನೇ ಮೆಟ್ಟಲು ಯಾವುದು ಯಾವಾಗ ನಮ್ಮಲ್ಲಿ ದೋಷ ಇದೆ ಅಂತ ನನಗೆ ಅರ್ಥ ಆಗುತ್ತೋ ಪರಿವರ್ತನೆಗೆ ಮೊದಲನೇ ಹೆಜ್ಜೆ ಅದು ನನ್ನಲ್ಲಿ ದೋಷ ಇದೆ ಅಂತ ಮೊದಲು ಅರ್ಥ ಆಗ್ಬೇಕು ಆದ್ಮೇಲೆ ನಾನು ಪರಿಪೂರ್ಣತೆಗೆ ಅಥವಾ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡೋದು ವೆನ್ ಐ ಫೈಂಡ್ ದಟ್ ದೇರ್ ಆರ್ ಲಾಟ್ ಆಫ್ ಮಿಸ್ಟೇಕ್ ಇನ್ ಮೈಸೆಲ್ಫ್ ಅಪಾರ್ಟ್ ಫ್ರಮ್ ದ ಸೊಸೈಟಿ ದೆನ್ ದಟ್ ಈಸ್ ದ ಫಸ್ಟ್ ಸ್ಟೆಪ್ ಟುವರ್ಡ್ಸ್ ರಿಯಾಲಿಟಿ ಆರ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಇಲ್ಲಿ ಮೊದಲು ಇವನ ಅರ್ಜುನ ಇಷ್ಟೆಲ್ಲ ಮಾತಾಡಿ ಕೊನೆಗೆ ನನಗೆ ಗೊತ್ತಾಗ್ತಾ ಇಲ್ಲ ಶರಣು ಅಂತ ಕಾಲಿಟ್ಟ ಮೇಲೆ ಕೃಷ್ಣ ಬೋಧನೆ ಪ್ರಾರಂಭ ಮಾಡಿ 2ನೇ ಅಧ್ಯಾಯದ 7ನೇ ಶ್ಲೋಕದವರು ಕೃಷ್ಣ ಏನು ಮಾತಾಡಿದ್ರು ಧರ್ಮ ಬೋಧನೆ ಪ್ರಾರಂಭ ಆಗೋದಿಲ್ಲ
ಕ್ಲೇಭ್ಯ ಮಾಸ್ಮ ಪಾರ್ಥ ನೈತತ್ವ ಉಪಪತ್ತಿಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯ ತೆಕ್ತು ಅತಿಷ್ಠ ಪರಂತಪ. ಅಯ್ಯೋ ಹೆಂಡಂತರ ಮಾತಾಡ್ತಾ ಇದ್ದಿಲ್ಲೋ ನೀ ಹೇಳ, ಈ ಕ್ಷತ್ರಿಯನಾಗಿ ಬಲಿಷ್ಠನಾಗಿ 13 ವರ್ಷ ವನವಾಸವನ್ನ ಮಾಡಿ ನೀನು ಹೀಗೆ ಮಾತಾಡೋದು ನಿನಗೆ ಯೋಗ್ಯ ಅಲ್ಲ ಕಣೋ. ಅದಕ್ಕೆ ವಿವೇಕಾನಂದರು ಮಾತಾ ಹೇಳ್ತಾರೆ, ಯಾವನೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ಅವನ ನಿಜ ಸ್ವರೂಪವನ್ನು ಸ್ವಲ್ಪ ಅರ್ಥೈಸಿ ಹೇಳಿ. ನೀನ್ ಇಂತ ದೊಡ್ಡ ಆಫೀಸರ್, ನೀನ್ ಹೀಗ. ಅದಕ್ಕೆ ಯಾರೋ ನಿನ್ನೆ ಒಬ್ರು ಹೇಳ್ತಾರ, ನ್ಯಾಯಾಂಗದಲ್ಲಿ ಇದ್ದಂತ ಜಡ್ಜೆ ತಪ್ಪು ಮಾಡಿದ್ರೆ ಏನೆಲ್ಲ ಪರಿಸ್ಥಿತಿ ಸ್ವಾಮೀಜಿ. ಅವಾಗ ಹೇಳ್ಬೇಕಿತ್ತು, ಸರ್ ನಿಮ್ ಯಾರು ಸರ್, ನೀವು ಇವರ ಜಡ್ಜ್ ನ್ಯಾಯಾಂಗದಲ್ಲಿ ಇದ್ದಂತ ಉನ್ನತವಾದ ಕ್ಷೇತ್ರದಲ್ಲಿ ಇದ್ದೀರಿ ನೀವು, ನೀವ್ ಹೀಗ್ ಮಾಡಬಹುದಾ? ನೈತತ್ವ ಉಪಪದ್ಯತೆ ನಿನಗೆ ಹೇಳ್ಸಿದ್ದಲ್ಲ ಕಣ ಅರ್ಜುನ. ಅಯ್ಯೋ ಈ ದುಃಖ ಈ ಶೋಕ ನಿನಗೆ ಯಾಕೆ, ನಿನಗೆ ನೀನು ಇದಕ್ಕಿಂತ ಅತಿ ಎಂತ ದೊಡ್ಡ ವ್ಯಕ್ತಿಯೋ, ಅದಕ್ಕೆ ನಿಜ ಸ್ವರೂಪವನ್ನು ತಿಳಿಸಬೇಕು ಅಂತ ಆ ಮಾತು. ಇದ್ ಹೇಳಿದ ಮೇಲೆ ಮತ್ತೊಂದು ಮಾತಿಲ್ಲ, ಮತ್ತೆ ಅರ್ಜುನನ ಮಾತಾಗಿ ಸಂಪೂರ್ಣ ಶರಣಾಗ್ತಿ ಆಗ್ತಾನೆ. ಅದಕ್ಕೆ ಒಂದು ಜ್ಞಾನಕ್ಕೆ ಮೊದಲು ನನ್ನ ದೌರ್ಬಲ್ಯಗಳು ಅರ್ಥ ಆಗ್ಬೇಕು, ಎರಡನೇದು ದೌರ್ಬಲ್ಯ ಅರ್ಥ ಆದ್ಮೇಲೆ ಒಬ್ಬ ಗುರು ಹಿರಿಯರಲ್ಲಿ ಶರಣು ಹೋಗ್ಬೇಕು, ಇದಾದ್ಮೇಲೆ ಜ್ಞಾನ ಪ್ರಾಪ್ತಿ. ಎಲ್ಲಿ ಶರಣಾಗತಿ ಇಲ್ವೋ ಅಲ್ಲಿ ಜ್ಞಾನ ಪ್ರಾಪ್ತಿ ಇಲ್ಲ. ಆದ್ದರಿಂದ ಅವನು ಎಷ್ಟೇಯಸ್ಯಾನಿಶಿತ ಬ್ರೂಹಿ ತನ್ಮೇ ಶಿಷ್ಯ ಸ್ನೇಹಂ ಶಾದಿ ಮಾಂ ತ್ವಾಂ ಪ್ರಪನ್ನಂ ಅಂತ ಮಾತು ಹೇಳ್ತಾನೆ ಕೃಷ್ಣ. ಅಯ್ಯೋ ಕ್ಷಮಿಸಿ ಅರ್ಜುನ, ನೋಡಪ್ಪ ನನಗೆ ಸರಿಯಾದು ತಪ್ಪ್ಯಾವುದು ನನಗೆ ಅರ್ಥ ಆಗ್ತಾ ಇಲ್ಲ. ಶಿಷ್ಯ ಸ್ನೇಹಂ ಶಾದಿ ಮಾಂ ತ್ವಾಂ ಪ್ರಪನ್ನಂ, ನಾನು ನಿನ್ನ ಶಿಷ್ಯನಾಗಿ ಶರಣ ಹೊಂದಿದ್ದೇನೆ, ಜ್ಞಾನವನ್ನು ಕೊಡುವಂತ ಸಂಪೂರ್ಣವಾಗಿ ಶರಣ ಆಗ್ತಾನಾಗ್ತಾನೆ. ಅಲ್ಲಿಂದ ಭಗವದ್ಗೀತೆ ಪ್ರಾರಂಭ ಆಗುತ್ತೆ, ಅಲ್ಲಿವರೆಗೂ ಶುರು ಆಗುವುದಿಲ್ಲ. ಅದಕ್ಕೆ ಮೊದಲನೇ ಹಂತ ದೋಷ ಅರ್ಥ ಆಗ್ಬೇಕು, ಎರಡನೇದು ಶರಣಾಗತನಾಗಬೇಕು, ಮೂರನೇದೇ ಜ್ಞಾನ ಪ್ರಾಪ್ತಿ. ದಿಸ್ ಇಸ್ ದ ಫಸ್ಟ್ ಥಿಂಗ್ ವಿ ಹ್ಯಾವ್ ಟು ಲರ್ನ್ ಫ್ರಮ್ ದ ಸೆಕೆಂಡ್ ಚಾಪ್ಟರ್ ಬಿಗಿನಿಂಗ್ ಆಫ್ ದ ಶ್ಲೋಕ. ಇದು ಬಹಳ ಮುಖ್ಯ. ಇದು ಅಂದ್ರೆ ಇದಕ್ಕೆ ಬೇರೆ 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 ಇನ್ನೂ ತುಂಬಾ ಇದೆ. ಶರಣಾಗತಿ ಅಂದ್ರೆ ಏನು, ಪ್ರಪತ್ತಿ, ಅದಕ್ಕೆ ವಿಶಿಷ್ಟ ಅದ್ವೈತಿಗಳು ಪ್ರಪತ್ತಿ ಯೋಗ ಅಂತಾನೆ ಕರೀತಾರೆ. ಅದಕ್ಕೆ ಪ್ರಪತ್ತಿ ಅಂದ್ರೆ ಏನು, ಇದಕ್ಕೆಲ್ಲ ಬೇರೆ ಬೇರೆ ವ್ಯಾಖ್ಯಾನಗಳಿದೆ. ಅಷ್ಟಕ್ಕೆ ಹೋಗೋ ನಮಗೆ ಸಮಯವೂ ಇಲ್ಲ, ಈಗ ಅವಕಾಶವೂ ಇಲ್ಲ. ನಮ್ಮ ಮೂಲ ಸ್ರೋತಕ್ಕೆ ಮುಖ್ಯವಾದ ವಿಚಾರ ಮಾತ್ರ ಹೇಳ್ಬಿಟ್ಟು ಮುಂದಕ್ಕೆ ಹೋಗೋದು. ಈ ಒಂದು ಶರಣಾಗತಿ ಭಾವ ತುಂಬಾ ಮುಖ್ಯ, ತುಂಬಾ ಸಂಶಯಗಳು ಬರುತ್ತೆ. ಈಗ ಕೃಷ್ಣ ಅರ್ಜುನಿಗೆ ಸಂಪೂರ್ಣ ಖಾತ್ರಿ, ಕೃಷ್ಣನ್ ಹಿಡಿದ್ರೆ ಮಾತ್ರ ಉದ್ಧಾರ, ಬಿಟ್ರೆ ಆಗುದಿಲ್ಲ. ಅದಕ್ಕೆ ಅವನು ಶರಣಾಗತಿ ಆಗ್ಬಿಟ್ಟ. ಇಲ್ಲಿ ಈ ಒಂದು ಶಾಸ್ತ್ರೀಯವಾಗಿ ಹೇಳೋದಾದ್ರೆ, ನಮ್ಗೆ ಈ ಭಗವದ್ಗೀತೆಯನ್ನ ಪ್ರಸ್ಥಾನ ತ್ರಯಗಳು ಅಂತ ಕರೀತಾರೆ. ಉಪನಿಷತ್ತು, ಭಗವದ್ಗೀತೆ, ಬ್ರಹ್ಮಸೂತ್ರಗಳನ್ನು ಪ್ರಸ್ಥಾನ ತ್ರಯ, ಪ್ರಸ್ಥಾನ ಅಂತಂದ್ರೆ ಪಿಲ್ಲರ್ ಅಂತ, ಮೂರು ಮುಖ್ಯವಾದ ಪಿಲ್ಲರ್ಸ್ ನಮ್ಮ ಈ ಶಾಸ್ತ್ರಕ್ಕೆ. ಒಂದು ಬ್ರಹ್ಮಸೂತ್ರ, ಅದನ್ನ ಬಾದರಾಯಣರು ಅಥವಾ ವ್ಯಾಸರು ಅದನ್ನ ರಚನೆ ಮಾಡಿದ 555 ಸೂತ್ರಗಳಿಂದ ರಚನೆ ಮಾಡಿದ್ದಾರಂತ. ಅದು ನ್ಯಾಯ ಪ್ರಸ್ಥಾನ ಅಂದ್ರೆ ತುಂಬಾ ವಾದ ವಿವಾದಗಳನ್ನ ಸೇರಿಸಿ ಆತ್ಮತತ್ವವನ್ನು ವಿಚಾರಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನೊಂದು ಉಪನಿಷತ್ತು, ಅದು ಶ್ರುತಿ ಪ್ರಸ್ಥಾನ. ಶ್ರುತಿ ಅಂತಂದ್ರೆ ಒಬ್ಬರಿಂದ ಒಬ್ರು ಕೇಳಿದ್ದನ್ನ ಶ್ರುತಿ ಅಂತ ಕರೀತಾರೆ. ಈ ಉಪನಿಷತ್ತು ಬರೆದಿಲ್ಲ, ಪ್ರಿಂಟಿಂಗ್ ಬಂದ್ ಬರೆಯಕ್ಕೆ ಪ್ರಾರಂಭ ಮಾಡಿದ್ ನಾವು ಅಷ್ಟೇ. ಅದಕ್ಕಿಂತ ಮುಂಚೆ ಒಬ್ಬ ಗುರುವಿಂದ ಇನ್ನೊಂದಿಗೆ ಯಾವ ರೀತಿ ಪಾಠ ಮಾಡ್ತಾರೆ, ಯಾವುದು ನಮ್ಗೆ ಬರೆಯೋ ಕ್ರಮವೇ ಇಲ್ಲ. ನಮಗೆ ನಾವೇನ್ ಹೇಳ್ತೀವಿ, ಶಿಷ್ಯ ಜಾಗೃತನಾಗಿ ಕೇಳಬೇಕು, ಗುರು ಹೇಳ್ತಾ ಹೋಗ್ತಾನೆ, ಶಿಷ್ಯ ಕೇಳ್ತಾ ಇರ್ತಾನೆ. ಈ ಜ್ಞಾನ ಕೇಳೋದ್ರಿಂದ ಒಂದು ಕಿವಿಯಿಂದ ಇನ್ನೊಂದು ಕಿವಿ ಉಪನಿಷತ್ ಬಂದದ್ರಿಂದ ಶ್ರುತಿ ಪ್ರಸ್ಥಾನ ಅಂತ ಕರೀತಾರೆ. ಇದು ಮಹಾಭಾರತದ ಪುರಾಣದಲ್ಲಿ ಸ್ಮೃತಿ ಅದರಲ್ಲಿ ಬಂದದ್ರಿಂದ ಇದು ಸ್ಮೃತಿ ಪ್ರಸ್ಥಾನ ಅಂತ ಕರೀತಾರೆ ಭಗವದ್ಗೀತೆಯಲ್ಲಿ. ಇದನ್ನ ಇಲ್ಲಿ ಇನ್ನೊಂದು ಸ್ವಾರಸ್ಯ ವಿಚಾರ ಏನಿದೆ ಗೊತ್ತೇನು, ಕೃಷ್ಣನ ಈಗ ವಾಲ್ಮೀಕಿನ ಆದಿ ಕವಿ ಅಂತ ಕರಿತೇವೆ ಹೊತ್ತಾನೆ. ಕೃಷ್ಣ ಯಾಕೆ ಆಪ್ಯಾಯಮಾನ ಒಂದು ಈ ಭಾಗವತ ಮತ್ತು ಮಹಾಭಾರತದಲ್ಲಿ ಸೇರಿಸಿ ಮಾತು ಸುಮ್ಮನೆ ನೆನಪಾಯಿತು ಸಂದರ್ಭಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಅವನು ಯಾಕೆ ಅಷ್ಟೊಂದು ಮುಖ್ಯ ಆಗ್ತಾನೆ ನಮ್ಮ ಯುಗಕ್ಕೆ, ಕಲಿಯುಗಕ್ಕೆ ಅಂತಂದ್ರೆ, ಕೃಷ್ಣನಿಗೆ ಇದು ಭಾಗವತ ಮಹಾಭಾರತ ಪ್ರಕಾರ ಕೃಷ್ಣ ಇದ್ದಿದ್ದು ಈ ಜಗತ್ತಲ್ಲಿ 106 ವರ್ಷ ಅಂತೆ, 106 ವರೆ ಅಂತಾನು ಹೇಳ್ತಾರೆ. 106 ವರೆ ವರ್ಷ, 106 ವರ್ಷ 6 ತಿಂಗಳು ಇದ್ದಂತೆ ಈ ಜಗತ್ತಲ್ಲಿ. ಕೃಷ್ಣನಿಗೆ 70ನೇ ವಯಸ್ಸಾದಾಗ ಮಹಾಭಾರತ ಯುದ್ಧ ಪ್ರಾರಂಭ ಆಗಿತ್ತು. ಮಹಾಭಾರತ ಯುದ್ಧ 18 ದಿವಸ ಮುಗಿದ ನಂತರ ದ್ವಾಪರ ಯುಗ ನಿಂತು ಹೋಯ್ತು. ಅಲ್ಲಿಂದ ಕಲಿಯುಗ ಪ್ರಾರಂಭ. ಪರೀಕ್ಷಿತ್ ಇವರೆಲ್ಲ ರಾಜ್ಯ ಆಳಿ 30 ವರ್ಷ ಆಳ್ಬಿಟ್ಟು ಹೊರಟೋಗ್ತಾರೆ, ಆಮೇಲೆ ಪರೀಕ್ಷಿತ್ ರಾಜ ಬರ್ತಾನೆ, ಅವನ ರಾಜ್ಯವನ್ನ ಆಳ್ತ. ಅಲ್ಲಿಂದ ಕಲಿಯುಗ ಪ್ರಾರಂಭ ಆಗ, ಭಾಗವತ ಪ್ರಾರಂಭ ಆಗದೆ ಅಲ್ಲಿಂದ. ಹಾಗಾಗಿ 70ನೇ ವಯಸ್ಸಿನ ಕೃಷ್ಣನ ವಯಸ್ಸಿನಲ್ಲಿ 70 ಯುದ್ಧ ಆದ್ಮೇಲೆ 36 ವರ್ಷಗಳ ಕಾಲ ಕಲಿಯುಗದ ಆದಿ ಪುರುಷ ಕೃಷ್ಣ ಪರಮಾತ್ಮ.
ನಮ್ಮ ಯುಗಕ್ಕೆ ಮೊದಲನೇ ಪರಮಾತ್ಮ ಅಂತಂದ್ರೆ ಕೃಷ್ಣನಿಂದ ಪ್ರಾರಂಭ ಆಗುತ್ತೆ. ಅದಕ್ಕೆ ನಮಗೆ ಬಹಳ ಹತ್ರ ಅಂತ ಈ ಭಾರತದ ಪ್ರಕಾರ ಹೇಳೋದಾದ್ರೆ ಅವನೇನ್ ಮಾಡ್ತಾ ಇದರಲ್ಲಿ ಇನ್ನೊಂದು ಸಾರಸ್ಯ ಗೊತ್ತೇನು, ಕರ್ಣ ಒಂದು ಸಂಕಲ್ಪ ಮಾಡಿರ್ತಾನೆ ಯುದ್ಧದಲ್ಲಿ. ಏನ್ ಸಂಕಲ್ಪ ಮಾಡ್ತಾನೆ? ಭೀಷ್ಮನ ಕಮಾಂಡರ್ ಇನ್ ಚೀಫ್ ಮಾಡ್ಬಿಡ್ತಾನೆ ದುರ್ಯೋಧನ. ಯಾಕಂದ್ರೆ ಹಿರಿಯ ಪಿತಾಮಹ ಅಷ್ಟವಸುಗಳು ಒಬ್ಬ, ಅವನ್ ಬಿಡೋ ಆಗಿಲ್ಲ ನಾವು, ಬಹಳ ಹಿರಿಯ. ಆದ್ರೆ ದುರ್ಯೋಧನ ಒಂದ್ ಡೌಟ್, ಇವನ್ಗೆ ಪಾಂಡವರ ಕಂಡ್ರೆ ಬಹಳ ಪ್ರೀತಿ, ಯುದ್ಧ ಮಾಡ್ತಾನೆ ಇವ್ಗ ಒಂದ್ ಡೌಟ್. ಆದ್ರೆ ದೊಡ್ಡವರು ಬಿಡಕ್ಕಾಗಲ್ಲ, ಅವ್ರನ್ನ ಕಮಾಂಡರ್ ಇನ್ ಚೀಫ್ ಮಾಡಿಟ್ಬಿಟ್ಟ. ಮಾಡಿದ್ಮೇಲೆ ಕರ್ಣನಿಗೆ ಸ್ವಾಭಿಮಾನ ಧಕ್ಕೆ ಬರುತ್ತೆ. ಅವಾಗ ಅವನು ಹೇಳ್ತಾನೆ, ಎಲ್ಲಿವರೆಗೂ ಭೀಷ್ಮರು ಶಸ್ತ್ರಾಸ್ತ್ರವಾಗಿ ಹಿಡಿದು ಯುದ್ಧ ಮಾಡ್ತಾರೋ ಅಲ್ಲಿವರೆಗೂ ನಾನು ರಣರಂಗವನ್ನು ಪ್ರವೇಶ ಮಾಡೋದಿಲ್ಲ. ಇವನ್ ತುಂಬಾ ನಂಬ್ಕೊಂಡಿರ್ತಾನೆ ದುರ್ಯೋಧನ. ಆದ್ರೆ ಕೊಟ್ಟ ಕೈ ಏನು, ಭೀಷ್ಮರ ಶಸ್ತ್ರ ಹಿಡಿಯೋರು, ನಾ ಶಸ್ತ್ರ ಹಿಡಿಯೋದಿಲ್ಲ. ಈ ವಾದ ನಡೀತು. ಸರಿ, ಕರ್ಣ ಬರೋದೇ ಇಲ್ಲ. ಅವನು ಎಲ್ಲಿರ್ತಾನೆ? ವೆಪನರಿ ಆರ್ಬರಿಯಲ್ಲಿ ಕೂತ್ಕೊಂಡಿರ್ತಾನೆ. ಎಲ್ಲರೂ ಶಸ್ತ್ರವನ್ನ ಸಪ್ಲೈ ಮಾಡೋದು, ಅದ್ರ ಮೇಂಟೆನೆನ್ಸ್ ಮಾಡ್ತಾ ಇರ್ತಾನೆ ಕರ್ಣ ಯುದ್ಧದಲ್ಲಿ. ಸುಮಾರು 10 ದಿವಸನ ಏನೋ ಭೀಷ್ಮ ಯುದ್ಧ ಮಾಡೋದು. ಅಷ್ಟು ದಿವಸ ಅವನು ಆರ್ಮರಿಯಲ್ಲಿ ಕುತ್ಕೊಂಡು ಕರ್ಣ ಕೆಲಸ ಮಾಡ್ತಾ ಇರ್ತಾನೆ. ಮೊದಲನೇ ದಿವಸ ಇದು ಕೃಷ್ಣನಿಗೆ ಎಲ್ಲ ಗೊತ್ತಿರುತ್ತೆ. ಕೃಷ್ಣ ಏನ್ ಮಾಡ್ತಾನೆ, ಇವರೆಲ್ಲ ಹಿರಿಯರಿಗೆ ಹೋಗಿ ನಮಸ್ಕಾರ ಮಾಡಿ ಯುದ್ಧ ಪ್ರಾರಂಭ ಮಾಡ್ಬೇಕು. ಇವನು ನಮ್ಮದು ಧೃತರ, ನಮ್ಮ ಯುಧಿಷ್ಠಿರ, ಇವರೆಲ್ಲ ಪಂಚಪಾಂಡವರು ಹೋಗಿ ಹಿರಿಯರ ಪ್ರಣಾಮ ಮಾಡಿ ಇನ್ಕ್ಲೂಡಿಂಗ್ ಭೀಷ್ಮ ದ್ರೋಣಾಚಾರ್ಯ ಕೃಪರು ಇವರಿಗೆಲ್ಲ ನಮಸ್ಕಾರ ಮಾಡ್ತಾ ಇರ್ತಾವಲ್ಲ, ಕೃಷ್ಣ ಕಾಣ್ತಾ ಇಲ್ಲ. ಎಲ್ಲಿ ಹೋದ? ಅವನೇ ಸಾರಥಿ, ಮುಂದಕ್ಕೆ ಬರ್ಬೇಕಲ್ಲ, ಇನ್ನು ಯುದ್ಧಕ್ಕೆ ಹೋಗೇ ಇಲ್ಲ. ಅವನೇನ್ ಮಾಡಿರ್ತಾನೆ ಗೊತ್ತೇನ? ಅವನು ಕರ್ಣನ್ ಬಳಿಗೆ ಹೋಗಿರ್ತಾನೆ. ಕರ್ಣನ್ ಬಳಿ ಹತ್ರ ಹೋಗಿ ಬರ್ತಾನೆ. ಇವ್ರು ಕೇಳ್ತಾರೆ, ಎಲ್ಲಿ ಹೋಗಿದ್ದೆ ನೀನು? ಇಲ್ಲ, ಕರ್ಣನ್ ನೋಡಕ್ ಹೋಗಿದ್ದೆ. ಯಾಕೆ ಕರ್ಣನ್ ನೋಡಕ್ ಹೋಗಿದ್ದೆ ಅಲ್ಲ, ಒಂದ್ ವಂಡರ್ಫುಲ್ ರಿಸೋರ್ಸ್ ಕರ್ಣ. ಅವನ್ ಸಂಕಲ್ಪ ಮಾಡಿದ ಅಂದ್ಲ, 10 ದಿವಸ ಯುದ್ಧ ಮಾಡಲ್ಲ ಅಂತ. ನಾನು ಸ್ವಲ್ಪ ಒಂದ್ ಚಾನ್ಸ್ ಸಿಕ್ಕಿದ ತಗೊಂಡೆ, ಏನು ಪಾಂಡವರ್ಗಡೆ 10 ದಿವಸ ಯುದ್ಧ ಮಾಡಬೋದಲ್ಲ, ಈಗ ಭೀಷ್ಮನ್ ಸೇರ್ಕೊಂಡು ಯುದ್ಧ ಮಾಡಲ್ಲ ಅಂತ ಅನ್ಕೊಂಡಿಲ್ಲ, ಪರವಾಗಿಲ್ಲ, ನನ್ಗೇನ್ ಚಿಂತೆ ಇಲ್ಲ. ನಮ್ ಕಡೆ 10 ದಿವಸ ಅವನಿಗೇನು ಧರ್ಮ ಯುದ್ಧ ಹಾಕ್ಬೇಕು ಕೃಷ್ಣನಿಗೆ. ಎಲ್ಲಿ ರಿಸೋರ್ಸ್ ಸಿಗುತ್ತೆ ಯುಟಿಲೈಸ್ ಮಾಡ್ಕೊಂತಾನ ಅವನು. ವಂಡರ್ಫುಲ್ ಥಿಂಗ್, ತುಂಬಾ ಮಹಾಭಾರತ ಏನ್ ಸ್ವಾರಸ್ಯ ಗೊತ್ತಾ, ಕೃಷ್ಣನ ಜೀವನ ಕಥೆ ಇದು ಭಗವದ್ಗೀತ ಬೇರೆ ರೀತಿ ಹೋಗುತ್ತೆ. ಮಹಾಭಾರತದಲ್ಲಿ ಅವನೊಂದು ಒಂದೊಂದು ಪ್ರಸಂಗವನ್ನು ಕೂಡ ನನಗೆ ಏನು ಅದ್ಭುತ ಓದ್ತಾ ಇದೆ, ಮರತೆ ಹೋಗುತ್ತೆ ಜಗತ್ತು. ಅದಕ್ಕೆ ಕೃಷ್ಣ ಹೇಳ್ತಾನೆ, 10 ದಿವಸ ನಮ್ ಜೊತೆ, ಎಷ್ಟ್ ದಿವಸ ಭೀಷ್ಮ ಆ ಕಡೆ ಇರ್ತಾನೋ 10 ದಿವಸ ನಮ್ ಕಡೆ ರಾಮನ್ ಬೇಕಾದ್ರೆ ಪಕ್ಕಕ್ಕೆ ಹೋಗು ಅಂತ. ನಾನು ಇವ್ರಿಗೆ ಆಶ್ಚರ್ಯ ಆಯ್ತು, ಏನಪ್ಪ ಕೃಷ್ಣ ಈಗೆಲ್ಲ ಆಲೋಚನೆ ಮಾಡ್ತೀನಿ ಅಂತ. ನನಗೆ ಧರ್ಮ ಬೇಕಷ್ಟೇ, ಅದಕ್ಕೆ ಬೇಕಾದ್ನೇ, ಅದಕ್ಕೆ ದ್ರೌಪದಿ ವಸ್ತ್ರಾಭರಣ ವಿಚಾರವಾಗಿ ಹೇಳಿದ್ದಲ್ಲ, ಎಲ್ಲಿ ಒಂದು ಶೀಲದ ಬಗ್ಗೆ ಪ್ರಶ್ನೆ ಬರುತ್ತೋ ಅಲ್ಲಿ ಸಂಶಯ, ಅಲ್ಲಿ ನೀವು ಪುರುಷಾರ್ಥಗಳನ್ನೆಲ್ಲ ಲೆಕ್ಕ ಹಾಕೊಂಡು ಮೊದಲು ಹೊಡಿ, ಮೊದಲು ಇಂಥ ರಾಜನ ಪಕ್ಕಕ್ಕೆ ಹಾಕ. ಅದ್ ಯಾವ ರೀತಿ ಪಕ್ಕಕ್ಕೆ ಹಾಕ್ತೀನಿ ನನ್ನ ಪ್ರಶ್ನೆ ಬೇಡ, ಮೊದಲು ತಾಯಿತನ ಆಮೇಲೆ ಮಿಕ್ಕಿದ್ದು. ಅದಕ್ಕೆ ಇವನು ಇಲ್ಲಿಗೂ ಬೇಕಾದಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾನೆ ಕೃಷ್ಣ. ಅದಕ್ಕೆ ಭಾಗವತದಲ್ಲಿ ಕಲಿಯುಗ ಪ್ರಾರಂಭದಲ್ಲಿ ಪರೀಕ್ಷಿತ್ ರಾಜ ಪ್ರವೇಶ ಮಾಡ್ತಾನೆ. ಅವನಿಗೆ ವಿಚಾರ ಗೊತ್ತಿರುತ್ತೆ, ರಾಜ್ಯಭಾರ ತೆಗೆದುಕೊಂಡಾಯ್ತು. ರಾಜ್ಯಭಾರ ತೆಗೆದುಕೊಂಡ ಮೇಲೆ ಅವನ್ ಹೇಳ್ತಾರೆ, ಕಲಿ ನಿನ್ನ ರಾಜ್ಯವನ್ನ ಪ್ರವೇಶ ಮಾಡಿದ್ದಾನೆ. ಇವನು ಇಡೀ ಸೈನ್ಯವನ್ನು ತೆಗೊಂಡು ಕಲಿನನ್ನ ಸಂಹಾರ ಮಾಡಬೇಕು ಅಂತ. ಕಲಿಯಲ್ಲಿ ಪುರುಷ ಅವನು ಬಂದು ಬರ್ತಾನೆ. ಅಷ್ಟೊತ್ತಿಗೆ ಅವನಿಗೆ ಎದುರುಗಡೆ ನೋಡ್ತಾನೆ ಒಂದು ಗೋಮಾತೆ, ಬಹಳ ದುಃಖದಿಂದ ಅಳ್ತಾ ಕೂತಿರುತ್ತೆ. ಒಂದು ಎತ್ತು, ವೃಷಭ ಅಂತ ಕೇಳ್ತಾರೆ, ಎತ್ತು ಒಂಟಿ ಕಾಲನ ನಿಂತಿರುತ್ತೆ. ಅದು ಈ ಹಸುವನ್ನ ಸಮಾಧಾನ ಪಡಿಸ್ತಾ ಇರುತ್ತೆ. ಅದು ಹಸು ಈಸ್ ನಥಿಂಗ್ ಬಟ್ ನಮ್ಮ ಭೂಮಿ ಅಥವಾ ಭೂಮಿ ತಾಯಿ, ಹಸು ರೂಪದಲ್ಲಿ ನಿಂತಿರುತ್ತೆ. ಈ ಒಂಟಿ ಕಾಲ ನಿಂತ ವೃಷಭ ಈಸ್ ನಥಿಂಗ್ ಬಟ್ ಧರ್ಮ. ಪರೀಕ್ಷಿತ್ ಬಂದ್ಮೇಲೆ ನೋಡ್ತಾನೆ, ಈ ಕಲಿ ಈ ಎರಡು ಹಸು ಮತ್ತು ವೃಷಭವನ್ನು ಸರಿಯಾಗಿ ಹೊಡಿತಾ ಇರ್ತಾನೆ. ಅವನ್ ಕೇಳ್ತಾನೆ, ಯಾಕೆ ನೀನು ಒಂಟಿ ಕಾಲು ನಿಂತ ಮೂರ್ ಕಾಲು? ಅವನ್ ಹೇಳ್ತಾನೆ, ತ್ರೇತ ದ್ವಾಪರ ಮತ್ತೆ ಸತ್ಯಯುಗ, ಮೂರು ಯುಗದಲ್ಲಿ ಧರ್ಮ ಉಳ್ಕೊಂಡಿತ್ತು, ಕಲಿಯುಗದಲ್ಲಿ ಧರ್ಮಕ್ಕೆ ಬೆಲೆ ಇಲ್ಲಂತೆ, ಹಾಗಾಗಿ ಒಂಟಿ ಕಾಲು. ಈ ಯುಗದಲ್ಲಿ ಒಂದೇ ಕಾಲದಲ್ಲಿ ಧರ್ಮ ಬಹಳ ಕಷ್ಟಪಟ್ಟು ನಿಲ್ಲಿಕ್ ಪ್ರಯತ್ನ ಪಡುತ್ತೆ, ಅದರಲ್ಲೂ ಕಳಿ ಆ ಒಂದು ಕಾಲನ್ನು ಹೊಡಿಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತಾನೆ. ಇದನ್ನ ನೋಡಿ ಈ ಭೂಮಿ ತಾಯಿ ಈ ಹಸುವಿನ ರೂಪದಲ್ಲಿ ಕಣ್ಣೀರನ್ನು ಸುರಿಸ್ತಾರೆ ಅಂತ. ಕೃಷ್ಣ ಪರಮಾತ್ಮ ಶರೀರ ಬಿಟ್ಟಾಗಿರುತ್ತೆ, ಪರೀಕ್ಷಿತ್ ರಾಜ್ಯವನ್ನು ಆಳ ಮಾಡತ್ತೀಗ ಆಗಲೇ ಕೃಷ್ಣ ಶರೀರ ಬಿಟ್ಟು ಬಿಟ್ಟಿರ್ತಾನೆ. ಅದಕ್ಕೆ ದುಃಖಿತನಾಗಿ ಪರಮಾತ್ಮ ಹೊಟೋದ, ನನ್ನ ಭೂಮಿನಲ್ಲಿ ಎಷ್ಟು ಪವಿತ್ರವಾಗಿತ್ತ ಅವನ ಒಂದು ಸಾಮೀಪ್ಯದಲ್ಲಿ, ಈಗ ಅವನ್ ಹೊಟೋದ, ಈಗ ನಮ್ಮ ಪರಿಸ್ಥಿತಿ ಏನು ಅಂತ ದುಃಖ ಆಗಿರುತ್ತೆ ಭೂಮಿ ತಾಯಿಗೆ. ಅವಾಗ ಪರೀಕ್ಷಿತ್ ರಾಜ ಈ ಕಲ್ಲಿನ ನಾವು ಹೊಡಲಿಕ್ಕೆ ಹೋಗ್ತಾನೆ. ಅವನ್ ಬುದ್ಧಿವಂತ, ಈ ರಾಜರದೆಲ್ಲ ಒಂದು ಸಂಕಲ್ಪ ಇತ್ತು, ಇನ್ಕ್ಲೂಡಿಂಗ್ ರಾಮಂದು, ರಾಮನ್ ಕಂಡ್ರೆ ಅದಕ್ಕೆ ಒಂದು ಭಯ ಇತ್ತು. ವಿಭೀಷಣ ಕೇಳ್ತಾನೆ, ಯಾರು ಶರಣಾಗತರಾಗ್ತಾರೋ ಅವ್ರಿಗೆ ಅಭಯವನ್ನು ಕೊಡೋದು ಈ ಕ್ಷತ್ರಿಯ ರಾಜದ ಒಂದು ಧರ್ಮ.
ಅದಕ್ಕೆ ಅವನೊಂದು ಮಾತನ್ನು ಹೇಳ್ತಾನೆ ಶ್ರೀರಾಮಚಂದ್ರ, ಒಂದು ಪಕ್ಷ ರಾವಣ ಏನಾದ್ರು ಬಂದು ನನಗೆ ಶರಣಾಗತಿಯನ್ನು ತೆಗೆದುಕೊಂಡ್ಬಿಟ್ರೆ ಅವನಿಗೆ ಅಭಯವನ್ನು ಕೊಡ್ಬೇಕು, ನಾವು ಸಂಹಾರ ಮಾಡಕ್ ಆಗುದಿಲ್ಲ. ಇಲ್ಲಿ ಪರೀಕ್ಷಿತ ರಾಜನ ಕಲಿಗೆ ಗೊತ್ತಿತ್ತಿದ್ದು, ಅವನ್ ಸಂಪೂರ್ಣ ಶರಣಾಗತಿನ ಆಗ್ಬಿಟ್ಟು ತನ್ನ ಕಿರೀಟವನ್ನ ಪರೀಕ್ಷಿತ ರಾಜನ ಕಾಲ್ ಕೆಳಗೆ ಇಟ್ಟುಬಿಡ್ತಾನೆ. ಇವನು ಅಭಯವನ್ನು ಕೊಟ್ಟುಬಿಟ್ಟ ಇವನು ಕಲಿಗೆ. ಅವಾಗ ಕಲಿ ಇವಾಗ ಹೇಳ್ತಾನೆ, ಏನಪ್ಪ ಅಭಯವನ್ನು ಕೊಟ್ಟಿದ್ದೆ ಸರಿ, ನೀನು ಕೊಲ್ಲಿಕ್ ಹೋಗ್ತಾನೆ ಶರಣಾಗತನ ಆಗ್ತಾನೆ, ಅಭಯ ಕೊಟ್ಟ. ಅಭಯ ಕೊಟ್ಟಮೇಲೆ ಈಗ ನಾನು ಎಲ್ಲಿ ಉಳ್ಕೊಳ್ಳಿ, ನನಗೊಂದು ಜಾಗ ಬೇಕು, ಒಂದೇ ಜಾಗ ಕೊಡು, ಆ ಜಾಗವನ್ನು ನೀನು ನನಗೆ ತೋರಿಸ್ಕೊಟ್ರೆ ನಾನು ಆ ಜಾಗದಲ್ಲಿ ಇರ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಜೂಜು ಮದ್ಯ ಶೀಲವಿಲ್ಲದಂತ ಸ್ತ್ರೀ ಅಥವಾ ಹಿಂಸೆ ಈ ನಾಲ್ಕು ಜಾಗದಲ್ಲಿ ಎಲ್ಲೋ ಒಂದ್ ಕಡೆ ಇರು, ಅಥವಾ ಒಂದು ವೈರತ್ವ ಇದನ್ನು ಒಂದು ಐದನೇ ಜಾಗವಾಗಿ ಇಟ್ಕೋ, ಇದ್ರಲ್ಲಿ ಒಂದ್ರಲ್ಲಿ ಇರು ಅಂತ ಕಲಿ ಬುದ್ಧಿವಂತನಾಗಿ ಹೇಳ್ತಾನೆ. ಇಲ್ಲ ಎಲ್ಲದ್ರೂ ಈ ಐದು ಒಂದ್ರಲ್ಲಿ ಯಾವ್ದ್ರಲ್ಲಿ ಇರುತ್ತೋ ಆ ಜಾಗವನ್ನು ನಂಗೆ ಕೊಡು ಅಂತ ಅವನು ಹೇಳ್ತಾನೆ. ಹಾಗಾದ್ರೆ ಎಲ್ಲಿರುತ್ತೆ ಚಿನ್ನ? ಇದೊಂದಿದ್ರೆ ಇನ್ನೆಲ್ಲ ಬರ್ತಲ್ಲ, ಈಗ ಅದೇ ತಾನು ನೋಡ್ತೀರಿ ನೀವು ಕರಪ್ಷನ್ ಅಂತ, ಅದೊಂದಿಟ್ಕೊಂಡು ಎಲ್ಲ ಹಾಳಾಗಿದೆಯಲ್ಲ. ಕಲಿ ಹೇಳ್ತಾನೆ, ಒಂದ್ ಜಾಗ ಕೊಡು, ಐದನ್ನು ಒಂದ್ ಕಡೆ ಇರುವಂತದ್ದು, ನಾನು ಚಿನ್ನದಲ್ಲಿ ವ್ಯವಸ್ಥಿತನಾಗಿರ್ತೇನೆ, ಏನು ಚಿಂತೆ ಇಲ್ಲ ಅಂತ. ಯಾವಾಗ ಅವನ ಪರೀಕ್ಷಿತ ರಾಜ ಆಗಲಿ ಅಂತಾನೋ ಅವನ ಕಿರೀಟದಲ್ಲೇ ಚಿನ್ನ ಇರುತ್ತೆ, ಹೋಗಿ ಸೇರ್ಕೊಳ್ತಾನೆ. ಅಲ್ಲಿ ಅವನು ಆ ಋಷಿ ಆಶ್ರಮಕ್ಕೆ ಹೋಗಿ ಆ ಹಾವನ್ನ ಇಟ್ಟು 7 ದಿವಸದಲ್ಲಿ ಆ ಕಕ್ಷಕ ಇಂದ ಸಾಯಿಲಿ ಅವನ ಜನ್ಮಜಯ ಮುಂದೆ ಹೋಗಿ ಅಲ್ಲಿಂದ ಪ್ರಾರಂಭ ಆಯ್ತು ಕಲಿಯುಗ. ಇಲ್ಲಿ ಏನು ತಿಳ್ಕೋಬೇಕು ಪಾಠ, ಈ ಭಾಗವತ ಈ ಮಹಾಭಾರತ ಲಿಂಕ್ ಏನು ಅಂತಂದ್ರೆ, ಸಹಜವಾಗಿ ಈ ಒಂದು ಪ್ರಸ್ತುತ ಈ ಒಂದು ನಮ್ಮ ಈ ಸಮಾಜದ ವ್ಯವಸ್ಥೆಯಲ್ಲಿ ಮನುಷ್ಯ ಈ ರೀತಿಯಾಗಿ ನಾವು ಮನಸ್ಸಿನ ಮಟ್ಟ ಬಹಳ ದುರ್ಬಲ. ಅದಕ್ಕೆ ಈ ವಿವೇಕಾನಂದರು ಅದಕ್ಕೆ ಯಾವ ಮಾತನ್ನ ಹೇಳ್ತಾ ಇದ್ದಾರೆ, ನೈತತ್ವ ಉಪಪದ್ಯತೆ ಅಂತ ಕೃಷ್ಣ ಹೇಳ್ದಲ್ಲ, ಇದು ನಿನಗೆ ಹೇಳಿಸಿದ್ದಲ್ಲ ಅಂತಂದಾಗ ವಿವೇಕಾನಂದ ಹೇಳುದು, ಹ್ಯಾವ್ ಫೇತ್ ಇನ್ ಒನ್ ಸೆಲ್ಫ್, ನಿನ್ನಲ್ಲಿ ನೀನು ಆತ್ಮವಿಶ್ವಾಸವನ್ನು ಇಡು, ಅಥವಾ ಓ ಮಾನವ ನಿನ್ನ ಶ್ರದ್ಧೆಯನ್ನ ಇಡು, ಏನು ನಿನ್ನಲ್ಲಿ ಅದ್ಭುತವಾದ ಒಂದು ಚೈತನ್ಯ ಅಡಗಿದೆ, ಯು ಹ್ಯಾವ್ ಇನ್ಫಿನಿಟ್ ಪೊಟೆನ್ಶಿಯಲ್ ಆರ್ ಪೊಟೆನ್ಶಿಯಲ್ ಡಿವಿನಿಟಿ ಇನ್ ಎವ್ರಿ ಮ್ಯಾನ್, ದ ಗೋಲ್ ಇಸ್ ಟು ಮ್ಯಾನಿಫೆಸ್ಟ್ ದಟ್ ಡಿವಿನಿಟಿ ಬೈ ವರ್ಕ್ ವರ್ಶಿಪ್ ಆರ್ ಸೈಕಿಕ್ ಕಂಟ್ರೋಲ್ ಬೈ ಒನ್ ಆರ್ ಆಲ್ ಆಫ್ ದೀಸ್ ಅಂಡ್ ಬಿ ಫ್ರೀ ಡಾಕ್ಟ್ರಿನ್ಸ್ ಡಾಗ್ಮಾಸ್ ಟೆಂಪಲ್ಸ್ ರಿಚುವಲ್ಸ್ ಆರ್ ಬಟ್ ಸೆಕೆಂಡರಿ ಡೀಟೇಲ್ಸ್. ಇದು ರಾಜಯೋಗದಲ್ಲಿ ಸ್ವಾಮಿ ಹೇಳುವಂತ ಮೊದಲು ನಾಲ್ಕು ಸೂತ್ರಗಳಿದೆ, ಫೋರ್ಸ್ ಇದು ಏನು, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅದ್ಭುತವಾದ ಚೈತನ್ಯ ಅಡಗಿದೆ, ಆ ಚೈತನ್ಯವನ್ನ ವ್ಯಕ್ತಗೊಳಿಸೋದೆ ಮಾನವ ಜೀವನದ ಉದ್ದೇಶ, ಅದನ್ನ ನೀನು ಯಾವ ರೀತಿಯಾಗಿ ರಾಜಯೋಗವೋ ಭಕ್ತಿಯೋ ಕರ್ಮಯೋಗವೋ ಜ್ಞಾನಯೋಗವೋ ಯಾವ್ದ್ರಿಂದಾದ್ರೂ ಪಡ್ಕೋ, ಆದ್ರೆ ನೀನು ಮುಕ್ತನಾಗೋದು ನಿನ್ನ ಜೀವನದ ಉದ್ದೇಶ. ಈ ದೇವಸ್ಥಾನ ಈ ಪೂಜೆ ಈ ಗ್ರಂಥ ಇವೆಲ್ಲವೂ ಕೂಡ ಎರಡನೇ ಸ್ಥಾನಕ್ಕೆ ಬರುತ್ತೆ ಚೈತನ್ಯವನ್ನ ಇಟ್ಕೊಂಡಾಗ. ಆದ್ದರಿಂದ ಈ ದೃಷ್ಟಿಯಿಂದ ಕೃಷ್ಣ ಅರ್ಜುನಿಗೆ ಹೇಳಿದು, ನೈತತ್ವ ಉಪಪದ್ಯತೆ ನಿನಗೆ ಹೇಳಿಸಿದ್ದಲ್ಲ ಕಣು, ಈ ನಮ್ಮ ಈ ಕಲಿಯುಗದಲ್ಲಿ ನಾವು ಎಷ್ಟೇ ಏನು ಮಾತು ಹೇಳಿದ್ರು ಕೂಡ ಮೊದಲು ನಾವೇನ್ ಭಾವಿಸ್ಬೇಕು, ನನ್ನಲ್ಲಿ ಅನಂತವಾದ ಅದ್ಭುತವಾದ ಚೈತನ್ಯ ಇದೆ, ಆ ಚೈತನ್ಯದ ಸ್ವರೂಪ ಏನು, ಯಾವಾಗಲೂ ಎಟರ್ನಲ್ಲಿ ಪ್ಯೂರ್. ವಿವೇಕಾನಂದ ಒಂದು ಮಾತು ಹೇಳ್ತಾರೆ, ಶಾಶ್ವತವಾಗಿ ಶುದ್ಧವಾದದ್ದು ಅಂದ್ರೆ ಏನು, ಯಾವ ಕ್ಷಣವೂ ಕೂಡ ಅದು ಅಶುದ್ಧವಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಮಾತ್ರ ಶಾಶ್ವತವಾಗಿ ಶುದ್ಧ. ನನ್ನ ಸ್ವರೂಪ ಏನು, ನನ್ನ ಸ್ವರೂಪ ಯಾವಾಗಲೂ ನಾನು ಶುದ್ಧ, ಆ ಚೈತನ್ಯಕ್ಕೆ ಹೋಲಿಸಿದಾಗ ನಾನು ಯಾವಾಗಲೂ ಶುದ್ಧನೇ, ಯಾವ ಕ್ಷಣವೂ ಕೂಡ ಅಶುದ್ಧನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಶುದ್ಧಿ ಯಾವತ್ತೂ ಮನಸ್ಸಿಗೆ ಆತ್ಮಕ್ಕೆ ಎಂದೂ ತಟ್ಟೋದಿಲ್ಲ, ಅದು ಬಿಕಾಸ್ ದಟ್ ಇಸ್ ಮೈ ನೇಚರ್, ನನ್ನ ಸ್ವರೂಪವೇ ಆತ್ಮ ಆದ್ಮೇಲೆ ಅದು ಶುದ್ಧವಾಗಿಯೇ ಇದೆ. ಇದನ್ನ ಅರಿಯಬೇಕು, ಅರಿಯೋದೇ ಕೃಷ್ಣನಿಗೆ ಬೋಧನೆ, ಪರಮಾತ್ಮ ಬೇರೆ ಬೇರೆ ರೀತಿಯಾಗಿ ಹೇಳಿದ್ದು. ಅದರಿಂದ ಈ ಒಂದು ವಿಚಾರಗಳೇ ನಾವು ಅದಕ್ಕೆ ಯಾವತ್ತೂ ನೆನಪಿಟ್ಕೋಬೇಕು, ಈ ಒಂದು ಮೂಲ ಸ್ರೋತದಿಂದ ಮಾತ್ರ ಬೇರೆ ವಿಚಾರಗಳಲ್ಲಿ ನಾವು ಬದಲಾವಣೆಯನ್ನು ತರಬಹುದು. ವಿ ಹ್ಯಾವ್ ಟು ಹೋಲ್ಡ್ ಆನ್ ಟು ಸಮಥಿಂಗ್ ವಿಚ್ ಇಸ್ ಆಲ್ವೇಸ್ ಅಬ್ಸಲ್ಯೂಟ್ ಟ್ರೂತ್. ರಿಲೇಟಿವ್ ಟ್ರೂತ್, ಈ ಸಾಂಪ್ರದಾಯಿಕವಾಗಿ ರಿಲೇಟಿವ್ ಬೇರೆ ಬೇರೆ ಮಟ್ಟದ ರಿಲೇಟಿವ್ ಟ್ರೂತ್ ಯಾವಾಗ್ಲೂ ಬದಲಾಗ್ತಾ ಇರ್ತದೆ, ಸಮಾಜ ಬದಲಾಗ್ತಾ ಇದ್ದಂಗೆ ಸತ್ಯತೆಯ ವಿಚಾರಗಳು ಅದಕ್ಕೆ ಪ್ರತಿಕ್ರಿಯೆಗಳು ಅದರ ಅರ್ಥಗಳು ಬದಲಾಗ್ತಾ ಹೋಗುತ್ತೆ. ಆದ್ರೆ ಶಾಶ್ವತವಾದ ಯಾವುದು ಸತ್ಯವೋ ಅದರ ಮೇಲೆ ಇದಕ್ಕೆಲ್ಲ ಸಮಾಜಕ್ಕೆ ತಕ್ಕಂತೆ ಅರ್ಥೈಸಲ್ಪಡಬೇಕು ಅರ್ಥಗಳನ್ನ. ವಿ ಹ್ಯಾವ್ ಟು ಹೋಲ್ಡ್ ಆನ್ ಟು ದ ಅಬ್ಸಲ್ಯೂಟ್ ಪ್ಯೂರಿಟಿ ಆಫ್ ಮ್ಯಾನ್, ನೆವರ್ ಟೇಕ್ ಇನ್ ಟು ಕನ್ಸಿಡರೇಷನ್ ಆಫ್ ದ ರಿಲೇಟಿವಿಟಿ.
ಯಾರು ಆದರ್ಶಕ್ಕೆ ಹೋಗಬೇಕಾದ್ರೆ ಯಾಕಂದ್ರೆ ನಮ್ಗೆ ಭಯ ಆಗ್ಬಿಡುತ್ತೆ, ಸಂಶಯ ಬರುತ್ತೆ, ದುಃಖ ಬರುತ್ತೆ, ಶೋಕ ಬರುತ್ತೆ, ವಿಷಾದ ಬರುತ್ತೆ, ಹಾಗಾದ್ರೆ ಮನುಷ್ಯ ಹತಾಶನಾಗಿ ಬಿಡ್ತಾನೆ. ಅದಕ್ಕೆ ವಿವೇಕಾನಂದ, ಓ ಮಾನವ ನಿನ್ನಲ್ಲಿ ಅನಂತವಾದ ಚೈತನ್ಯ ಅಡಗಿದೆ, ಹಿಡ್ಕೊಳ್ಳೋ ಅದನ್ನ, ಪ್ರಯತ್ನವನ್ನು ಪಡು, ನಿನ್ನಲ್ಲಿ ಅದರ ಪವಿತ್ರತೆ ನಿನಗೂ ಅನುಭೂತಿಗೆ ಬರುತ್ತೆ. ಆದ್ರಿಂದ ಕೃಷ್ಣನಿಗೆ ಹೇಳಿದ್ದು, ಕೃಷ್ಣ ಅರ್ಜುನಿಗೆ ನೈತತ್ತು ಉಪಪದ್ಧತೆ ನಿನಗೆ ಹೇಳಿಸಿದ್ದಲ್ಲ ಕಣ, ಈ ಕ್ಲೈಬೆ ಈ ಷಂಡತನ ಇಲ್ಲಿ ಹೇಳಿ ಧ್ಯಾನ ಶ್ಲೋಕವನ್ನು ಪ್ರಾರಂಭ ಮಾಡಿ ಮುಂದಿನ ನಾಳೆ ಪ್ರಾರಂಭ ಮಾಡ್ತೇನೆ. ಇಲ್ಲಿ ಒಂದೇ ಒಂದು ಈ 9 ಧ್ಯಾನ ಶ್ಲೋಕಗಳಿದೆ, ಅದ್ರಲ್ಲಿ ಒಂದನ್ನು ಮಾತ್ರ ನಾನು ತೆಗೆದುಕೊಳ್ತೇನೆ. ಭೀಷ್ಮ ದ್ರೋಣ ತಟ ಜಗದ್ದತ ಜಲ ಗಾಂಧಾರ ನೀಲೋಪಲ ಶಲ್ಯ ಗ್ರಾಹವತಿ ಕೃಪೇಣ ವಹನಿ ಕರ್ಣೇನ ವೇಲಾಕುಲ ಅಶ್ವತ್ಥಾಮ ವಿಕರ್ಣ ಘೋರ ಮಕರ ದುರ್ಯೋಧನ ವರ್ತಿನಿ ಸೋತ್ತೀರ್ಣ ಖಲು ಪಾಂಡವೈ ರಣನದಿ ಕೈವರ್ತಕ ಕೇಶವ. ಇಲ್ಲಿ ಆಕ್ಚುಲಿ ಇದು ಧ್ಯಾನ ಶ್ಲೋಕ ಯಾರು ಬರೆದ್ರು ಅಂತ ಕೆಲವರು ಹೇಳ್ತಾರೆ, ಮಧುಸೂದನ ಸರಸ್ವತಿಗಳು ಇದನ್ನ ರಚನೆ ಮಾಡಿದ್ದು ಅಂತ. ಕೆಲವರು ಹೇಳ್ತಾರೆ ಶ್ರೀಧರ ಸ್ವಾಮಿಗಳು ರಚನೆ ಮಾಡಿದ್ದು ಅಂತ. ಯಾರಾದ್ರೂ ಸರಿ, ಇದರ ಹೆಚ್ಚು ಮಧುಸೂದನ ಸರಸ್ವತಿಗಳು ಅಂತಾನು ಹೇಳ್ತಾರೆ ಅವರು. ಈ ಒಂದು ವೇದಾಂತ ಶಂಕರ ಭಾಷೆಗೆ ಟೀಕೆ ಬರೆದು ಆನಂದ ತೀರ್ಥ ಅಂತ ಅದಕ್ಕೆ ಟೀಕೆ ಬರೆದಿದ್ದಾರೆ, ಎಲ್ಲ ಮುಖ್ಯವಾಗಿ ಭಗವದ್ಗೀತೆ ಮೇಲೆ ಅವರು ಬರೆದಿದ್ದ ರಚನೆ ಮಾಡಿದ ಧ್ಯಾನ ಶ್ಲೋಕ ಅಂತ ಹೇಳ್ತಾರೆ ಈ ಗೀತೆಗೆ. ಇಲ್ಲಿ ಭೀಷ್ಮ ದ್ರೋಣ, ಇವರು ಭೀಷ್ಮರು ದ್ರೋಣರು ಎರಡು ತಟಗಳು, ಎರಡು ದಂಡೆಗಳು. ಯಾವ ಇದಕ್ಕೆ ಜಯದ್ರಥ ಎಂಬ ಜಲಕ್ಕೆ, ಎಂಬ ನೀರಿನ ಪ್ರವಾಹಕ್ಕೆ ಭೀಷ್ಮ ದ್ರೋಣ ಎರಡು ದಂಡೆಗಳು. ಗಾಂಧಾರ ನೀಲೋಪಮ ಅಂದ್ರೆ ಗಾಂಧಾರನ ಎಂಬ ಕಪ್ಪು ಬಂಡೆಗಳು ಮಧ್ಯೆ ಇದೆ ಆ ನೀರಿನಲ್ಲಿ. ಶಲ್ಯ ಗ್ರಾಹವತಿ, ಶಲ್ಯ ಅವನು ಒಂದು ಶಾರ್ಕ್, ಒಂದು ಮೀನ್ ಅದು ವಿಚಿತ್ರವಾದ ಶಾರ್ಕ್ ಎಂಬ ಮೀನನ್ನ ರೀತಿಯಲ್ಲಿ ಶಲ್ಯ ನಿಂತಿದ್ದ ನೀರಿನಲ್ಲಿ. ಕೃಪೇಣ ವಹನಿ, ಕೃಪಾ ಎಂಬ ದೊಡ್ಡ ಪ್ರವಾಹ ಬರ್ತಾ ಇದೆ ಆ ನೀರಿನಲ್ಲಿ. ಕರ್ಣೇನ ವೇಲಾಕುಲ ಅಂದ್ರೆ ವಿಚಿತ್ರವಾದ ಅಲೆ ಅಲೆಯಾಗಿ ಕರ್ಣ ಅಡ್ಡಕ್ಕೆ ಬಂದು ನಿಲ್ತಾ ಇದ್ದಾನೆ. ಅಶ್ವತ್ಥಾಮ ವಿಕರ್ಣ ಘೋರ ಮಕರ, ಅಶ್ವತ್ಥಾಮ ಮತ್ತು ವಿಕರ್ಣ ಎಂಬ ದೊಡ್ಡ ದೊಡ್ಡ ಮಸಲೆಗಳು ಆ ನೀರಿನಲ್ಲಿ ತುಂಬಿಕೊಂಡಿದೆ. ದುರ್ಯೋಧನ ವರ್ತಿನಿ, ದುರ್ಯೋಧನ ಎಂಬ ಸುಳಿ ಕೂಡ ಒಳಗಡೆ ಇದೆ ಆ ನದಿನಲ್ಲಿ. ಸೋತ್ತೀರ್ಣ ಉತ್ತೀರ್ಣ ಯಾರು, ಖಲು ಪಾಂಡವೈ ರಣನ್, ಈ ಎಂಬ ಈ ವಿಚಿತ್ರವಾದ ರಣ ನದಿಯಲ್ಲಿ ಉತ್ತೀರ್ಣರಾದ್ರು ಪಾಂಡವರು ಯಾರನ್ನು ಹಿಡ್ಕೊಂಡು, ಕೇ ಕೈವರ್ತಕ ಕೇಶವ, ಈ ಕೇಶವನನ್ನು ಹಿಡ್ಕೊಂಡಾಗ ಇಂಥ ವಿಚಿತ್ರವಾದ ನದಿ ಇದ್ರು ನಮ್ಗೆ ಚಿಂತೆ ಇಲ್ಲ, ಯಾಕೆ ಕೇಶವ ಕೈವರ್ತಕ, ನಮ್ಮ ಕೈವರ್ತಕನಾಗಿ ಕೇಶವ ಕೂತಿದ್ದಾನೆ. ಅದಕ್ಕೆ ಹೇಳಬೇಕು, ಎಂತ ವಿಚಿತ್ರವಾದ ಪರಿಸ್ಥಿತಿ ಪರವಾಗಿಲ್ಲ, ಶ್ರೀಮಾತೆ ಶಾರದಾ ದೇವರು ಒಂದು ಮಾತನ್ನು ಹೇಳ್ತಾರೆ, ನೋಡಪ್ಪ ನಿನಗೆ ತುಂಬಾ ದುಃಖವಂತ ಜೀವನದಲ್ಲಿ ಒಂದ್ ನೆನ್ಪ್ ಮಾಡ್ಕೊ, ನಿನಗೊಬ್ಬಳು ತಾಯಿ ಇದ್ದಾಳೆ. ಈ ತಾಯಿ ಅಂದ್ರೆ ಏನು, ಶ್ರೀರಾಮಕೃಷ್ಣ ಪರಮಹಂಸ ಉದಾಹರಣೆ ಕೊಡ್ತಾರೆ, ಒಬ್ರು ಕೆಲಸದ ಆಳಿನ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಅವರೊಂದಿಗೆ ಸೌಕಾರನ ಮಕ್ಕಳು ಶ್ರೀಮಂತ ಮಕ್ಕಳು ಅವರು ಕೂಡ ಆಟ ಆಡ್ತಿರ್ತಾರೆ ಒಟ್ಟಿಗೆ, ಅವ್ರಿಗೇನು ಗೊತ್ತಿರೋದು ನೋಡಿ ಸಮಾಜದಲ್ಲಿ. ಅವಾಗ ಜಗಳ ಆಡಿದಾಗ ಈ ಕೆಲಸದ ಆಳಿನ ಮಕ್ಕಳು ಕೂಡ ಆ ಶ್ರೀಮಂತ ಮಕ್ಕಳಿಗೆ ಹೇಳ್ತಾಂತೆ, ಏ ಹುಷಾರು ನನ್ ವಿಚಾರಕ್ಕೆ ಬರಬೇಡಿ, ನಮ್ಮ ಅಪ್ಪಂಗೆ ಹೇಳ್ಬಿಡ್ತೀನಿ, ನನ್ನ ಅಮ್ಮಂಗೆ ಹೇಳ್ತೀನಿ. ಅಂದ್ರೆ ಅಮ್ಮನ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್, ಸೋಷಿಯಲ್ ಸ್ಟೇಟಸ್ ವಿಲ್ ನಾಟ್ ಬಿ ಕನ್ಸಿಡರ್ಡ್ ದೇರ್ ಬಿಕಾಸ್ ಮದರ್ ಪವರ್ ಇಸ್ ಗ್ರೇಟರ್ ದನ್ ಆಲ್ ದೀಸ್ ಪವರ್. ಅದಕ್ಕೆ ಶ್ರೀಮಾತೆ ಶಾರದಾ ದೇವಿ ನಿನಗೆ ಕಷ್ಟ ಬಂದಾಗ ಒಂದು ಆಲೋಚನೆ ಇಟ್ಕೊಳ್ಳಪ್ಪ, ನನಗೆ ಅಮ್ಮ ಇದ್ದಾಳೆ ಅಂತ ಮನಸ್ಸಲ್ಲಿ ಇಟ್ಕೊ. ಅದನ್ನೇ ಕೃಷ್ಣ ಇನ್ನೊಂದು ರೀತಿಯಾಗಿ ಹೇಳ್ತಾನೆ. ಈ ಭಾವನೆಗಳನ್ನ ಇಟ್ಕೊಂಡು ಈ ಕೃಷ್ಣ ಈ ಪಾಂಡವನ್ನ ಈ ರಣ ನದಿಯಿಂದ ಹೊರಗಡೆ ಕರ್ಕೊಂಡು ಹೋದ. ಇದು ಮೊದಲನೇ ಈ ಒಂದು ಶ್ಲೋಕ ಮಾತ್ರ. ನಾವು ಭಗವದ್ಗೀತೆ ನಾನು 2-3 ಅಧ್ಯಾಯದ ಇಂಟ್ರಡಕ್ಷನ್ ಇಂದ ನಾಳೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತೆಗೆದುಕೊಂಡು ಹೋಗ್ತೀನಿ.